ನಿಮ್ಮನ್ನ ನೋಡಿದಾಗ ನನಗೆ ದಿಕ್ಕ ತಪ್ಪಿದಂಗೆ ಆಗಿತ್ತು ನೋಡ್ರಿ. ನಾನು ನೋಡೋಣ ಎಲ್ಲರಿಗೆ ಹಂಗೆ ಆಕೈತಿ. ಅದು ಹೋಗ್ಲಿ, ನಿಮ್ಮನ್ನು ನೋಡೋಣ ನನಗೂ ತಲೆಯಾಗ ಹುಳ ಕಡ್ದಂಗೆ ಆಗತ್ತೆ. ಯಾಕ್ರಿ ತಲೆಯಾಗ ಏನ್ಗಿನ ಆಗವೇನು? ಮತ್ತೆ ಏನೇನು ಹಾಕವ್ರಿ, ದಿನ ತಗಣಿ ಪುಡಿ ಹಚ್ಚಿ ತೊಳಿತನು. ಅದು ಹೋಗ್ಲಿ, ಗುಂಡಣ್ಣ ಮಾವ ಎಲ್ಲಿ ಹೋಗ್ಯಾನ್ರಿ? ಅವ್ರಿ ನನಗೆ ವರ ನೋಡಕ್ ಹೋಗ್ಯಾರ್ರಿ. ನಿಮಗೆ ವರ ನೋಡಕ್ ಹೋಗ್ಯಾನ್ರಿ? ಹೌದ್ರಿ. ಕರೆಂಟ್ ಶಾಕ್ ಹೊಡೆದಂಗೆ ಆತಲ್ರಿ. ಯಾಕ್ರಿ? ಯಾರಿಗೆ ಗೊತ್ತ್ರಿ? ಇದು ರೀ ಗಂಗೋರ, ನೀವು ನಾನು ನೋಡಿದ ಕೂಡ್ಲೇನ ದಿಕ್ಕ ತಪ್ಪಿದಂಗೆ ಆತಂದ್ರಿಲ್ಲ, ಯಾಕ್ರಿ? ಅದ್ರಿ ಮತ್ತೆ ನೀವು ದಿನ ರಾತ್ರಿ ನನ್ನ ಕನಸ್ನಾಗ ಬಂದು ಏನೇನೋ ಮಾಡಿ ನನ್ನ ಮನಸ್ಸ ಕೆಡಿಸ್ಬಿಟ್ಟಿದ್ರಿ, ಅದಕ್ಕೆ ಹಂಗಾತ ನೋಡ್ರಿ. ಹತ್ತೇರಿ ಹತ್ತಿರಕ ಬೋಳ, ಇನ್ನು ಏರಿಸ್ತನು ತೋಳ. ಹೋಗ್ಲಿ, ನಿಮ್ಗೆ ಯಾಕೆ ಕರೆಂಟ್ ಶಾಕ್ ಹೊಡೆದಂಗಾತ? ಈ ನಿಮ್ಮ ಕಮಲದಂಥ ಕಣ್ಣು, ಹವಳದಂಥ ತುಟಿ, ಹೊಳೆಯುವ ರತ್ನದಂಥ ಹಲ್ಲ, ಸೇಬು ಹಣ್ಣಿನಂಥ ಗಲ್ಲ, ನಗು ಮಗದೊಳಗೆ ನವಿಲು ಕುಣಿಯುವಂಥ ಇಂಥ ಚಂದುಳು ಚೆಲುವಿನ ನೋಡಿದಾಗ ನಾ ಮನಸ್ಸ ಕಲಿಕೆ ಬಿಟ್ಲು. ಇಂಥ ಚಂದುಳು ಚೆಲುವಿಗೆ ವರ ನೋಡಕ್ಕೆ ಹೋಗ್ಯಾರ ನನಗೆ ಕರೆಂಟ್ ಶಾಕ್ ಹೊಡೆದಂಗ. ಅಂದ್ರೆ ನಾ ನಿಮ್ಮ ಮನಸ್ಸಿಗೆ ಬಂದೇನೆ ಅನ್ನಂಗಾತಲ್ರಿ? ಬಂದು ಬಾಳೋತಾತ್ರಿ. ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ, ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ನಡುಗಿದೆ ಗಡ ಗಡ ಗಂಗಮ್ಮ. ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ, ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ. ನಿನ್ನಾಟ ಬಯಲಾಗಿ ನಾನಿಂದು ಬೆರಗಾಗಿ ಆಸೆಯು ಅತಿಯಾಗಿ ರಂಗಯ್ಯ. ನನ್ನ ಮೈಯೆಲ್ಲ ಜುಮ್ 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 ನೋಡಯ್ಯ, ನನ್ನ ಮೈಯೆಲ್ಲ ಜುಮ್ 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 ನೋಡಯ್ಯ. ತುಂಬಿದ ಯೌವನ ಭಾರಕ್ಕೆ ನಿನ್ನ ಬಳುಕುವ ನಡುವು ಉಳುಕುವ ಮುನ್ನ, ಮಲ್ಲಿಗೆ ಹೂರಾಸಿ ಗಂಗಮ್ಮ, ಹಾಸಿ ಮುತ್ತಿನ ಸರ ಕೊಡುವೆ ಬಾರಮ್ಮ. ಮಾಗೆಯ ಚಳಿಯಲ್ಲಿ ಮೈ ನಡುಗುತ್ತಿದೆ, ರವಿಕೆಯು ಮೈಯಲ್ಲಿ ಬಿಗಿಯಾಗುತ್ತಿದೆ, ಬಯಕೆಯ ತೀರಿಸು ಬಾರಯ್ಯ. ನಿನ್ನ ಬಿಟ್ಟಿರಲಾರೆನು ರಂಗಯ್ಯ. ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ, ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಆಸೆಯು ಅತಿಯಾಗಿ ರಂಗಯ್ಯ. ನನ್ನ ಮೈಯೆಲ್ಲ ಜುಮ್ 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 ನೋಡಯ್ಯ, ನನ್ನ ಮೈಯೆಲ್ಲ ಜುಮ್ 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 ನೋಡಯ್ಯ. ಅದಿಯನ ಗಂಗವ್ವ ಮನಿಯಾಗ, ಅದಿಯನ ಗಂಗವ್ವ ಮನಿಯಾಗ, ಬಾ ನಿಮ್ಮ ಅಪ್ಪ ಬಂದಿನಿ ಹೊರಗ, ಮಾತೊಂದ ಕೇಳುದೈತವ್ವ ನಿನಗ, ಕುಡು ಕುಡು ಸಪ್ಪಳ ನಡ್ದೈತಿ ಒಳಗ, ಕುಡು ಕುಡು ಸಪ್ಪಳ ನಡ್ದೈತಿ ಒಳಗ, ಮನಸ್ಸಿನಾಗ ಸಂಸೆ ಬಂದೈತಿ ನನಗ, ತಡ ಯಾಕ ಬಾಗಿಲ ತೆಗಿಬೇಗ, ಕನಸಿನ ರಾಜ ಬಂದಾನೆ ನವ್ವ ಒಳಗ, ಕನಸಿನ ರಾಜ ಬಂದಾನೆ ನವ್ವ ಒಳಗ, ಬಂದಿತ್ತಂದ್ರ ಕುಡುಗೋಲ್ ಕೂಡ ತೇಳ ನನಗ, ಅವನ ರುಂಡ ಕೆಡ್ತೀನಿ ನಾ ತೆಳಗ. ಗಂಗವ್ವ, ಗಂಗವ್ವ, ಏ ನಿನ್ನ ಅವನ ಎಟ್ಟದ ಬಾಗಿಲ ಹೊಯ್ಕೊಳ್ಳ ಹತ್ತನ ಬಾಗಿಲತ್ತಯ್ಯೋ ನಿನ್ನ ಅವನ, ಏ ನಿನ್ನ ಅವನ ಬಾರಿ ಕಂಟಿ ಅಂತಕಿನ ನಾ ಬಾಗಲ್ದಾಗ ತೊಂದ ಸರಿ ಸಂಕ ಹಡ ಹತ್ತನ ಬಗಲ ತೆಗಿತು ಏನು ಬಡಿಯಾರ ಬಾರಪ್ಪ ಅವ್ನು ಕರ್ಕೊಂಡ್ಬಂದು ಬಾಗಿಲಿಗೆ ಉಚ್ಕೊಂಡು ಹಚ್ಚಂದ ನಿನ್ನ ಅವನ.
ಎಲ್ಲೋ ರಂಗ ಘಾತವಾಯ್ತು. ಏನೇ ಗಂಗಾ, ಏನಾಯ್ತು? ಬಾಗಿಲ ಹೊರಗೆ ನಮ್ಮಪ್ಪ ಬಂದಿದ್ದಾನೆ. ಹೌದಲ್ಲೇ ಗಂಗಾ, ನಿಮ್ಮಪ್ಪ ಆದ್ರೂ ಬಾಗಿಲ ಬಳಿಯಲ್ಲಿ ನಿಂತು ಒಂದೇ ಸಮನೆ ಬೆಳಗಾವ್ ನಾಯಿಗತ್ತಿ ಬೊಗಳುತ್ತಿದ್ದಾನೆ. ಈಗ ನಾನಾದ್ರೂ ಏನು ಮಾಡಲಿ ಗಂಗಾ? ಎಲ್ಲೋ ರಂಗ, ನಮ್ಮಪ್ಪನೇನು ಬಾಗಿಲ ಬಳಿ ನಿಂತು ಬೆಳಗಾವಿ ನಾಯಿಯಂತೆ ಬೊಗಳುತ್ತಿದ್ದಾನೇನು ನಿಜ. ಆದ್ರೆ ಈಗ ನೀನು ಅವನ ಕೈಗೆ ಸಿಕ್ಕರೆ ನಿನ್ನ ಪರಿಸ್ಥಿತಿ ನೆಟ್ಟಗಾಗುವುದಿಲ್ಲ. ಹಾಗಾದ್ರೆ ಈಗ ನಾನು ಏನಾದ್ರೂ ಮಾಡಲಿ ಗಂಗಾ? ನಿನಗುಳಿದಿರುವುದು ಒಂದೇ ಒಂದು ಮಾರ್ಗ. ಅದು ನಮ್ಮ ಹಿತ್ತಲದಲ್ಲಿರುವ ಕುಳಬಾನದಲ್ಲಿ ಕುಳಿತುಕೊಳ್ಳುವುದೇ ನಿನಗುಳಿದಿರುವ ಮಾರ್ಗ. ಏನೇ ಗಂಗಾ? ಹಿತ್ತಲದಡ್ಡಿ ಕುಳಬಾನದಲ್ಲಿ ಕೂಡುವಂತ ಮನುಷ್ಯನು ನಾನಲ್ಲ. ಎಲ್ಲವೋ ರಂಗ, ಹೊತ್ತು ಬಂದ್ರೆ ಕತ್ತಿ ಕಾಲಾದ್ರೂ ಹಿಡಿಬೇಕಾಗ್ತದೆ. ಕುಳಬಾನದಲ್ಲಿ ಅಷ್ಟೇ ಅಲ್ಲ, ಹೆಂಡಿ ಎಲ್ಲಾದ್ರೂ ಡಗ್ಗಬೇಕಾಗ್ತದೆ. ನಿನ್ನ ಅವ್ರು ಸಿಗರ್ ಕಟ್ಟಿ ಅಂತಕ್ನ ಕಪ್ಪರ ಎದ್ದು ಬಗಲ ತೆಗಿತೀವ, ಏನು ಪಾಯ್ಕೊಂಡು ಹನುಮಂತ ಕರ್ಕೊಂಡು ಒಂದು ಗಾಡಿ ಕೆಳ ಬಂದೀವೋ. ನಿನ್ನ ಅವ್ರು ಹಿಡ್ದು ಸಾಕ ಹೊಡ್ಲಾತನ ಒಳಗೆ ಕನಸಿನ ರಾಜನ ಬಿಟ್ಟು ಕೂತ ಸಂಖ್ಯೆ ಬೇಡ ಆಟ ಮಾಡಾಕ್ತೀನ ನನ್ನ ಗೌರಿ. ಎಲ್ಲವೋ ರಂಗ, ಘಾತವಾಯ್ತು. ನೀನು ಬೇಗನೆ ಹೋಗಿ ಕುಳಬಾನದಲ್ಲಿ ಕುಕ್ಕರ್ ಬಡಿ, ನಾನಾದ್ರೂ ಹೋಗಿ ಬಾಗಿಲು ತೆರೆಯುತ್ತೇನೆ. ಗಂಗಾ, ನಾನಾದ್ರೂ ಕುಳಬಾನದಲ್ಲಿ ಕೂಡುತ್ತೀನಿ, ಆದ್ರೆ ನಿಮ್ಮಪ್ಪನ ಕೈಯಲ್ಲಿ ನಾನು ಸಿಗುವಂತೆ ಮಾತ್ರ ಮಾಡಬೇಡದ? ಆಗಲಿ, ನೀನು ಹೋಗು ಮೊದಲು. ನಿಮ್ಮ ಅವನ ಬಗಲ ತೆಗಿತೇವ ಬಾಗಿಲಿ ಬುಲ್ಡೋಜರ್ ಹಚ್ಚಂದೇವ. ಯಾಕಯ್ಯಪ್ಪ ನಮ್ಮನಿ ಹೋದ್ರಾಕತ್ತಿ? ಅಯ್ಯಪ್ಪ, ನೀ ಬಂದು ಬಾಳತ್ತಾಯ್ತನ. ನೀನು ಹೋದ್ರಿದ್ ನನ್ಗೆ ಕೇಳಿಸೇ ಇಲ್ಲ ನೋಡು. ನಾ ಆರಾಮ್ ಅನ್ಕೊಂಡು ನಿದ್ದೆ ಮಾಡ್ತಿದ್ದೇನ ಅನ್ನಪೂರ್ಣ? ನಾ ಬಾಗಿಲ ಕಲ್ಲರಿತ್ ಹೊಯ್ಕೋತಿದ್ದು ವೆಂಕಟರಮಣ. ನಾ ಹೋದ್ರಿದ್ ನಿನಗೆ ಕೇಳಿಸಿಲ್ಲ ನನ್ನ ಸುವರ್ಣ. ಇಲ್ಲಪ್ಪ, ನನಗೊಂದು ಚೂರು ಕೇಳಿಸೇ ಇಲ್ಲ. ನನಗೊಂದು ಚಂದನ್ ಕನಸು ಬಿದ್ದಿತ್ತ, ಅದ ಕನಸ್ನಾಗ ಮೈ ಮರ್ತು ಮಲ್ಕೊಂಡು ಬಿಟ್ಟಿದ್ ನೋಡಪ್ಪ. ಕನಸಿನಾಗ ಸಂಖ್ಯೆ ಬೇಡ ಆಟ ಮಾಡ್ತಿದ್ದೇನ ನನ್ನ ಕಾಸಿಂಬಿ. ಕನಸಿನ ರಾಜ ಬಂದ್ ಸಂಖ್ಯೆನ ಪಾತ್ರ ಮಾಡ್ತಿದ್ದ ನನ್ನ ಮೋಸಂಬಿ. ಇಲ್ಲಪ್ಪ, ಕರೆ ಕರೆ ಹೇಳಾಕತ್ತೀನಿ, ನಾ ಒಬ್ಬಾಕಿ ಇದ್ದೀನಿ. ಒಬ್ಬಕ್ಕಿನ ಇದ್ಯಾ ನಿನ್ನ ಅವನ? ಸರಿ ಹಿಂಗ ಯಾರೋ ದಾರೋ ಯಪ್ಪ ದನಿ ಕೇಳಿ ಒಳಗ ಆಗ್ಯಾರೋ ಗಪ್ಪ. ಯಾರ್ಯಾರಿಲ್ಲೋ ಯಪ್ಪ, ಸುಳ್ಳ ಸುಳ್ಳ ತಿಳಿಬ್ಯಾಡೋ ನೀ ತಪ್ಪ. ತಿಳಿದೈತಿ ನನಗ ಪಕ್ಕ ಮಾಡ್ತನ ಕುಳಬಾನ ಚಕ್ಕ. ದಡ್ಡ್ಯಾಗ ಮುಚ್ಚಿಟ್ಟ ಹಚ್ಚಿದಿ ನನ್ನ ಮುಂದ ನೀ ಆಟ ನಿನ್ನೌನ. ದಡ್ಡ್ಯಾಗ ಹೋಗಬ್ಯಾಡೋ ಯಪ್ಪ, ಹೋದರ ಆಗತಿ ಗಪ್ಪ. ನಾಗರ ಹಾವ ಒಂದ ಕುಳಬನದಾಗ ಸೇರಿಕೊಂಡೈತೋ ಇಂದ. ಹಾವಾದ್ರೂ ಹರಿಯಲಿ ಚೇಳಾದ್ರೂ ಕಡಿಯಲಿ ಬಿಡುದಿಲ್ಲ ನಾಯಿಂದ. ಕೆಡವತೀನಿ ದಡ್ಡ್ಯಾಗ ಅವನ ಹೆಣ. ಕೇಳ ಸಂಸೆ ಮಾಡತಿ ಯಾಕ, ಖರೆ ಸುಳ್ಳು ತಿಳಿಬೇಕ. ಮಾಡ್ಕೋಬೇಡಪ್ಪ ತ್ರಾಸ, ಮಗಳ ಮ್ಯಾಲ ಐತಿಲ್ಲ ವಿಶ್ವಾಸ. ಯಾವ ಅದಿಯೋ ಮಗನ ಹಿಂಗ್ಯಾಕ್ ಡೊಕ್ಕೊಂಡಿ ನೀನ. ಎದ್ದೇಳೋ ನಿನ್ನವನ ಕಸ ಕಸ ಕಡ್ದ ಬಿಡ್ತಾನೋ ನಿನ್ನ. ನಂದಿಲ್ಲ ನಿನಗ ಕೂನ, ಹೇಳ್ತನ ಸಮಾಧಾನ. ಮಾಡಬೇಡ ಅಪಮಾನ, ಸುಳ್ಳ ಸುಳ್ಳ ಕಡಿಬ್ಯಾಡೋ ಯಪ್ಪ ನನ್ನ. ನಾ ಏನ್ ಮಾಡಿಲ್ಲ ತಪ್ಪ, ನಿನ್ನ ಮಗಳು ತಿನಿಶಾಳ ಜೇನು ತುಪ್ಪ. ಎಲ್ಲಿಂದ ಬಂದೋ ಯಪ್ಪ, ಬಿಡುವುದಿಲ್ಲ ಮಾಡ್ತೀನಿ ನಿನ್ನಗಪ್ಪ. ಏ ಕುರ್ಸಾರ್ಯ, ನೀ ಯಾರೋ ವೆಂಕಟರಮಣ? ಇಲ್ಯಾಕ್ ಬಂದಿದ್ಯೋ ಮೊಹಮ್ಮದ್ ಹನೀಫ? ಕಾಸ ಕಾಸ ನಿಮ್ ಹೆಂಡತಿ ಗಂಡನ ಅಕ್ಕನ ಚಿಗವನ ಮಗಳ ಮಾವಸಿ ಅಂಟಿ ಸ್ವಾದರ ಮಾವನ ಮಗಳ ನೆಗ್ಯಾಣಿ ಸೌತಿ ಮಗಳ ಮಗಾರಿ. ಹೇ ಕುರ್ಸಾಲ್ಯ, ಕಾಕಿ ಮಗ ಇದ್ರೆ ಕುಳ್ಮದ ಕೂತಿದ್ಯೋ ಮೊಮ್ಮಗನ? ನನಗೊಂದಿಟ ಕುಳವಾಂದ ಕುಂದ್ರು ಚಟ ಐತ್ರಿ. ಕುಳ್ಮಂದ ಕುಂದ್ರು ಚಟ ಇದ್ರೆ ಒಳಕೊಂಡಿ ಹಾಕೊಂಡ್ ಒಳಗ್ ಸಂಖ್ಯೆ ಒಳಗೆ ಆಟ ಮಾಡ್ತಿದ್ರು ಕುರ್ಸಾಲ್ಯ. ಇಲ್ಲಳೋ ಯಪ್ಪ, ರಂಗು ಮಾಮ ಅದನಲ್ಲ ಸಂಗ್ಯಾ ಬಾಳೆ ಆಟದಾಗ ಸಂಗ್ಯಾ ಪಾತ್ರ ಮಾಡ್ಯಾನಂತ, ಆ ಮಾತ ಭಯಪಟ್ ಮಾಡಕತ್ತಿದ್ದ. ಹಂಗಾದ್ರೆ ನೀ ಅವ್ನ ಜೋಡಿ ಕೂಡಿ ಗಂಗೆ ಪಾತ್ರ ಮಾಡ್ತಿದ್ದೇನ ನಾನು ಕುಂಬಾರ ಬೆಳಗಿನ ಕುಳ್ಳಿ ಹತ್ತಕಿನ? ಇಲ್ಲಳಪ್ಪ, ನಾಯಿ ಗಂಗೆ ಪಾಠ ಮಾಡ್ಲಿ, ನೀನು ಬಾಳ ತಪ್ಪು ತಿಳ್ಕೊಳಪ್ಪ. ತಪ್ಪು ತಿಳ್ಕೊಳ್ಳಾರ್ದ ಏನ್ ಮಾಡ್ತಾರೋ? ವಯಸ್ಸಿಗೆ ಬಂದ ಮಗಳ ಮಠ ಮಠ ಮದ್ದಿಂದಾಗ ಒಳಕೊಂಡಿ ಹಾಕೊಂಡ ಕೂನಿಂದ ಗೊರ್ತಿಂದ ಈ ಮಂಗೆ ಹಡ್ಸಿಗಳ ಜೋಡಿ ಕೂತ್ರ ತಪ್ಪು ತಿಳ್ಕೊಳ್ಳಾರ್ದ ಏನ್ ಮಾಡ್ಲಿ? ನಾಯಕ್ ಕೂನ ಗುರ್ತ ಎಲ್ಲರ ಜೋಡಿ ಕುಂದರ್ಲೆ ಯಪ್ಪ. ನಾ ನಿಮ್ ಸಂಬಂಧಿಕ ಗುಂಡಪ್ಪ ಅವನ ಹಳೆ ಆಗ್ಬೇಕು ಅಂತ ಹೇಳಿದ.
ಅದಕ್ಕೆ ನಾನು ಒಳಗ್ ಕರೆದು ಚಾ ಮಾಡಿ ಇಬ್ರು ಚಾ ಕುಡ್ದು ಮಾತಾಡ್ಕೊಂತ ಕುಂತಿದ್ವಿ. ಅಷ್ಟ್ರಾಗ ನೀ ಬಂದಿ. ಇದೇನು ದೊಡ್ಡ ಮಾತು ಯಪ್ಪ. ಏನಾದ್ರು ನಿಮ್ ತಗದಾರ ಬಿಡ್ತಂಗಿ, ಇದೇನು ದೊಡ್ಡ ಮಾತಾಡ ಖರೆ ನಿನಗ. ಏನೋ ಇದ್ರು ಬಗಲ ತಗದ ನನ್ನ ಕೈಯಾಗ ಒಂದ್ 10 ಹತಾರ ಕೊಟ್ಟ ಕುಂಡ್ಬೇಕು ನೀವು. ನೀವೇನೋ ನಮ್ಮ ಸಂಬಂಧಿಕ ಪಾಡಾತು, ಅಕಸ್ಮಾತ್ ಬೇರೆ ಯಾವ ಮಂಗೇನ್ ಮಗ ಆಗಿದ್ರ ಗತಿ ಏನಾಕಿತ್ತು. ದೊಡ್ಡ ಮನುಷ್ಯ ಆಗಿವ, ಒಂದ್ ಏನ್ರಿ ಹಾಸು, ಒಂದ್ 2 ಕಪ್ ಚಾ ಮಾಡ್ಯಾವ. ಕಂಬಳಿನೂ ಹಸೆ ಬಿಟ್ಟಿಲ್ಲ ಅವಾಗ. ಕುಂದ್ರಪ್ಪ. ಮತ್ತೇನಪ್ಪ ಕುಡ್ಬಂದ ಕುಂದ್ರು ಒಳಗಿರಿ ರಂಗ. ಊರ್ ಕಡೆ ಎಲ್ಲಾರು ಆರಾಮ? ಮಳಿ ಬೆಳಿ ಹೆಂಗ? ಅಲ್ಲ ನೀವಳೆ ಬಂದಿರ ಈ ಕಡೆ ಹರಿ ತಪ್ಪಿ. ಏನು ಮಾಡುದು ಮಾವ, ನನ್ನ ಪರಿಸ್ಥಿತಿ ಭಾಳ ಕೆಟ್ಟಾಗೈತಿ. ಕೆಟ್ಟಾಗ್ಲಕ್ ಏನಾತು? ನಿಮ್ಮದು ಸಿಕ್ಕಾಪಟ್ಟಿ ಆಸ್ತಿ ಐತಿ. ನಿಮ್ಮ ಅವ್ವ ಅಪ್ಪ ನೀವು ಒಬ್ಬನ ಮಗ ಅಂತ ಕೇಳಿನಿ. ಆಸ್ತಿ ಎಲ್ಲ ರಗಡಿತ್ಕರೆ ಅಮ್ಮ, ಏನು ಮಾಡೋದು? ಸಂಗತಿ ಫಲದಿಂದ ಸನ್ಯಾಸಿ ಕೆಟ್ಟ ಅನ್ನುವಂಗಾಗಿ ಕೆಟ್ಟ ಮಂದಿ ದೋಸ್ತಿ ಮಾಡಿ ಎಲ್ಲ ಕೆಟ್ಟ ಬಿಟ್ಟು ಅವ್ರು ಬರೇ ಹವಾ ಹಾಕಿ ಹಾಕಿ ನನ್ನ ಕುಬೇರ್ ಬಾರ್ ಕರ್ಕೊಂಡು ಹೋಗವ್ರು. ಸಿಕ್ಕಂಗ ಕುಡಿಯವ್ರು, 5 ಸ್ಟಾರ್ ಹೋಟೆಲ್ ಕೊಯ್ಯವ್ರು, ಬೇಕಾದ ಕುಡಿಯವ್ರು, ಬೇಕಾದವ್ರನ್ನ ಕರ್ಸವ್ರು. ಹಿಂಗ ಮಾಡಿ ಮಾಡಿ ನಾನೆಲ್ಲ ಮುಸುತಿ ಮಾಡಿಬಿಟ್ರಿ ಮಾವ. ಅಲ್ಲ ರಂಗ, ಅವ್ರಟ್ಟೆಲ್ಲ ಹತ್ತುತ್ತಾರ, ನೀವು ಹೊಟ್ಟಿಗೆ ಏನ್ ತಿಂತಿದ್ದೆ? ಬರೇ 400 ರೂಪಾಯಿಗೆ 1 ಕಿಲೋದ್ದು ಮೀನಾ ತಿಂತಿದ್ ನಿಮ್ಮ ಕಳಬುರು ದೇವಸಿ ಮಾಡಪ್ಪನಂಗ. ಹ್ಞೂಪ್ಪ, ಏನ್ ಮಾಡುದು? 500 ರೂಪಾಯಿಗೆ 10 ಗೋಳ ಇಟ್ಕೋತೀನಿ ಕಿವ್ಯಾಗ. 15 ದಿವ್ಸಕ್ಕೊಂದು ಕಾರ್ ಗಾಡಿ ಬದಲು ಮಾಡ್ತಿದ್ನಿ, 3 ದಿವ್ಸಕ್ಕೊಂದು ಮೊಬೈಲ್ ಚೇಂಜ್ ಮಾಡ್ತಿದ್ವಿ, ದಿವಸದಾಗ 10 ಸಟ್ ಅರ್ವಿ ಬದಲು ಮಾಡ್ತಿದ್ವಿ ಮಗ. ಮತ್ ನಾವು ಚಿಕ್ಕ ಪಡಿಸ್ರಿ ಕಲ್ಯಾಣಿ ಮಾಧುನ ಹಂಗ. ಹಂಗ ಮಾಡೇ ಹಿಂಗ ಆಯ್ತು ಕೂತ್ ನೀವು ಮಾವ. ಇಟ್ಟೆಲ್ಲ ಆಗುತ್ತಾರ ನಿನ್ನ ಬುದ್ಧಿ ಇಟ್ಟಿದ್ಯೋ. ಕುಬೇರ್ ಬಾರ್ ಸಂಧ್ಯಾಗ ಅಟ್ಟ ಅಲ್ಲ ಮಾವ, ಅವ್ರ ಹವಾ ಹಾಕಿ ಹಾಕಿ ನನ್ನ ಪಂಚಾಯತಿ ಇಲೆಕ್ಷನ್ಗೂ ನಿಲ್ಸಿದ್ರಪ್ಪ. ಸಿಕ್ಕಂಗ ಖರ್ಚು ಮಾಡಿ ಡಬ್ಬು ಕೆಡಿವಿ ಡುಬ್ಬಾ ಕೆತ್ತಿಸ್ಬಿಟ್ರು. ಅಲ್ಲ ರಂಗ, ಡಬ್ಬು ಕೆಡವಿದ್ರೆ ಡುಬ್ಬ ಹೆಂಗ್ ಕೆತ್ತತಿ? ಹೊಟ್ಟೆ ಕೆತ್ತಬೇಕು, ಎಲಿಯರೆ ಕೆತ್ತಬೇಕು. ನಂದು ಹೆಂಗ ಕೆತ್ತಿ ಬಿಡ್ತು ಮಾವ. ಕೆತ್ಲಿ ಈ ಸದ್ದ ಊರಾಗ ಇರ್ಬೇಕಂದ್ರ ನಂದ್ ಅನ್ನೋದು ಗೇಣ್ ಜಾಗ ಇಲ್ಲ, ಅಡಿವ್ಯಾಗ ಹಂಗ ಎಗಲ್ ಹೊಲ ಇಲ್ಲ. ನಾ ಹಿಂಗ್ ಮಾಡಿದ್ ನೋಡಿ ಅವ್ವ ಅಪ್ಪ ಎದಿ ಹೊಡ್ಕೊಂಡ್ ಕಿಶಿಂದ್ರ ಕಾಶಿ ಯಾತ್ರಾಕ್ ಹೋಗಿಬಿಟ್ರು. ನಾ ಎಲ್ಲಿ ಪ್ರದೇಶ ಆಗಿ ತಿರುಗಾಡ್ಬೇಕಿನ್ ಅನ್ನೋದ್ರಾಗ ಒಂದ್ಸಲ ನಮ್ಮ ಅವ್ವ ಹೇಳಿದ್ ನೆನಪಾತ. ಬಂಡೀಪುರ ಅರಣ್ಯದಂತೇಳಿ ಪುಂಡಿಪಲ್ಯಪುರ ಅಂತ ಒಂದ್ ಊರ್ ಐತಿ, ಅಲ್ಲಿ ಗುಂಡಣ್ಣ ಅಂತೇಳಿ ನಿಮ್ ಸ್ವಾದರ ಮಾವಗಾನು ಬಾಳ ಅಂದ್ರ ಬಾಳ ಚಲೋ ಮನುಷ್ಯ. ಆಕೆ ಹೇಳಿದ್ ನೆನಪಾಗಿಬಿಟ್ಟು ಸೀದಾ ಇಲ್ಲಿಗೆ ಬಂದ್ಬಿಟ್ನಿ. ಬಂದ್ ಬಾಳ ಚಲೋ ಮಾಡಿತ್ತಮ್ಮ. 5ಕ್ಕ ನೀ 3 ಹೋಗೋ ಬಸ್ ಐತಿ. 1 ಕಪ್ ಚಾ ಕುಡಿ, ಪಟ್ನಾ ಬಸ್ಸಿಗೆ ಐತಿ ರೈಟ್ ಹೇಳ್ಬಿಟ್ಟು. ಮತ್ ನನ್ ಗತಿ? ನಿನ್ನ ಗತಿ ಬಾನಾಮತಿ. ನಿನ್ನ ನನ್ನ ಮನೆಯಾಗ ಇಟ್ಕೊಂಡ್ರೆ ಆದಿತ್ಯ ನನ್ನ ಅದೋ ಗತಿ. ಚಪ್ಪಲ್ ಹಾಕೊಂಡು ತಿರುಗಾಡಿದ್ರೆ ಸಮಿತ ಅಂತ ಹೇಳಿ ಗಂಟು ಕಟ್ಟಿ ಚಿದುರೆಗಿಡು ಮಗಾನ. ದೀಪ ಹಚ್ಚಿದ್ರೆ ಎಣ್ಣೆ ಸುಡ್ತೈತೆ ಅಂತ ಹೇಳಿ ಹೊತ್ತಿರ್ಲಕ್ಕಾಗಿ ಹೊಸ ಮಾಡಿ ಮ್ಯಾಳಿಗೆ ಎತ್ತಿ ಮಕ್ಕಳು ಮಗಾನ. ನೀನು ನಿನ್ನಂತ ತಿರ್ಬೋಕಿ ನನ್ನ ಮನೆಯಾಗ ಇಟ್ಕೊಂಡ್ರೆ ನಾ ತಿರುಪತಿ ಹೋಗಲ್ಲ ತಲೆ ಬೋಳ್ಸ್ಕೋಬೇಕಾದಿತ್ತು. ಕಿಸಬಾಯಿ ಹೇಳೆ ಕಿಸಬಾಯಿ, ಬಸ್ಸಿನ ಟೈಮ್ ಆಗೈತೆ, ಪಟ್ನ ಬಸ್ಸಿಗೆ ಹತ್ತೀನಿ. ಹಂಗ ಮಾಡ್ಬೇಡ ಮಮ್ಮ, ನಿನ್ನ ಕಾಲ್ ಬೀಳ್ತೀನಿ. ತಾಯಿ ಸತ್ರು ಸ್ವಾದರ ಮಾವ ಇರ್ಬೇಕಂತ ಹೇಳ್ತಾರ. ಎಲ್ಲ ಆಸ್ತಿ ಅಂತಸ್ತ ಕಳ್ಕೊಂಡು ಅನಾಥ ಆಗಿ ಬಂದ ನನ್ನ ನೀನು ಕೈ ಬಿಟ್ಟಿ ಅಂದ್ರ ನಾ ಮುಳವಾಡಿ ಯಾತ್ ನೀರಾವರಿ ಕಿನಾಲ್ದಾಗ ಬಿದ್ದು ಸಾಯ್ತಿ ನೋಡ್ ಮಾವ. ನೋಡ್ತಮ್ಮ ರಂಗು, ಮುಳವಾಡಿ ಯಾತ್ ನೀರಾವರಿ ಹೆಸರು ಮ್ಯಾಗಿನ 10 ಲಕ್ಷ ಅಕ್ಕಾವ. ಆ ಕಿನಾಲಕ್ ನೀರು ಬರ್ಬೇಕಾದ್ರೆ ನಾ ಭಾಳ ದಿವ್ಸಬೇಕು. ನೀ ಸಾಯಿದವ್ರ ಎಲ್ವೇ ಹೋಗಿ ಬಿದ್ದು ಸಾಯಿ. ಅಕಸ್ಮಾತ್ ನಾನು ನಿನ್ನ ಇಟ್ಕೊಂಡ್ರೆ ನನ್ನ ಆಲ್ಮಟ್ಟಿ ಡ್ಯಾಮ್ನ್ಯಾಗ ಮುನ್ಗುಸಿಕೊಳ್ತೀನಿ. ಬಸ್ಸಿನ ಟೈಮ್ ಆಗೈತೆ, ಪಟ್ಟ ತಯಾರಾಗ. ಏ ಅಪ್ಪ ಹೋಗ್ಲಿ ಬಿಡು, ಪಾಪ ಮಾವನ್ ನಂಬಿ ಅಳಿಯ ಬಂದಾನ. ಹಂಗ ಮಾಡ್ಬೇಡಪ್ಪ, ಹೊರಗಿನ ಮಂದಿ ನೋಡ್ಲಿಕ್ಕೆ ಬಿಡವಲ್ಲಕ. ಕಳ್ಳ ಬಳ್ಳಿನ ನೋಡೋಯಪ್ಪ. ಯವ್ವ, ನಾ ಕಳ್ಳ ಬಳ್ಳಿ ನೋಡ್ತನ, ನನಗೆ ನೀ ಬುದ್ಧಿ ಹೇಳಬೇಡ. ನೀ ಕುಳ್ಳ ಕಟ್ಟಿಗೆ ತಂದು ನಮ್ಮ ಕೂಳು ಮಾಡು. ನಿನ್ನ ಅವನ ಕಳ್ಳ ಬಳ್ಳಿ ಮತ್ ಕಳ್ಳ ಬಳ್ಳಿ. ಹಂಗ ಮಾಡ್ಬೇಡ ಮಾಮ, ಅಲ್ಲಿಂದ ಈಗ ತನ ಇದೊಂದ್ಸಲ ಹಚ್ಕೋ ಮಾಮ, ನಿನ್ ಕಾಲ್ ಬಿಡ್ತೀನಿ. ಯಪ್ಪ, ನಾ ಏನೋ ನಿನ್ನ ಹಚ್ಕೋತನ ಕರೆ ರಾಜ. ನಿನ್ನ ಹಚ್ಕೊಳ್ಳೋಣ, ನೀ ನನ್ನ ಮಗಳನ್ನ ಹುಚ್ಕೊಂಡು ಹೋದೆ ಅಂದ್ರೆ ನಾ ಏನ್ ಮಾಡಿ? ಹೇ ಹಂಗೇನ್ ಮಾಡಂಗಿಲ್ಲ ಮಾವ. ಉಂಡ ಮರಿ ಜಂತಿ ಅನ್ಸು ಮಗ ಅಲ್ಲ. ನಂಬಿದವ್ರಿಗೆ ನಾನು ಪ್ರಾಣನ ಕೊಡ್ತೀನಿ ಹೊರತು ಎಂದೂ ಮೋಸ ಮಾಡೋದಿಲ್ಲ. ಯಾಕಂದ್ರ ನಾ ಕಾಸ ನೀನು ಹೆಂಡತಿ ಗಂಡನ ಅಕ್ಕನ ತಂಗಿ ಚಿಗವನ. ಸಾಕ್ ಅಂಟಿ ಮಗ ಹೋಗ್ಲಿ ಬಿಡು. ನೀ ಇಲ್ಲಿ ಕೆಲಸ ಏನ್ ಮಾಡವ? ಯಾವ್ದಾರ ಒಂದ್ ದೊಡ್ಡ ಬಿಸಿನೆಸ್ ಮಾಡ್ತಾನೆ, ಇಲ್ಲಾಂದ್ರೆ ಒಂದ್ ದೊಡ್ಡ ದವಾಖಾನಿ ಕಟ್ಟಿಸಿ
ಸರ್ಜರಿ ಡಾಕ್ಟರ್ ಆಗಿ ಭರ್ಜರಿ ರೊಕ್ಕ ಗಳಿಸ್ತೀನಿ. ಹಾ ಡಾಕ್ಟರ್ಗೆ ಮಾಡಕ್ MBBS ಮುಗಿದತ್ತ ಮಗನ ನಿಂದ. MBBS ಅಟ್ಟ ಅಲ್ಲ ಮಾವ, ಅವ್ರ ಅಪ್ಪಂದಾಗೈತಿ. ಹಾ ಆ ನಮನಿ ಆಗೈತೆ. ಕೇಳ್ತೀರ ಮತ್ತೆ ನಮ್ಮ ಊರಾಗ ನಮ್ ದೋಸ್ತ ಒಬ್ಬ ಡಾಕ್ಟರ್ ಇದ್ದ. ನಾನು ಅವನು ಇಬ್ರು ದಿನ ಫುಲ್ ಕುಡಿತಿದ್ದೆವು. ಅವನು ಫುಲ್ ನಿಶೆಯಾಗಿ ಬಿದ್ದ ಅಂದ್ರೆ ಎಲ್ಲಾ ಪೇಷಂಟ್ಗಳಿಗೆ ಗುಳಿಗೆ ಕೊಡುವುದಾದ, ಇಂಜೆಕ್ಷನ್ ಮಾಡೋದಾದ. ಬಹಳ ಸರ್ವಿಸ್ ಆಗೈತಿಪ್ಪ. ಹೋಗ್ಲಿ ಬಿಡು, ದವಾಖಾನೆ ಇಲ್ಲಿ ಯಾಕವ ನೀನು? ಸುಡುಗಾಡ್ದಾಗ ಅಲ್ಯಾಕು? ಅಂದ್ರೆ ಅಕಸ್ಮಾತ್ ಎಮರ್ಜೆನ್ಸಿ ಪೇಷಂಟ್ಗಳು ಬಂದು ಅಂದ್ರೆ ಅವ್ರಿಗೆ ತ್ರಾಸ ಆಗಬಾರ್ದತ್ತ. ಏನೋ ಫೇಲ್ ಆದ ಅಂದ್ರೆ ಇಲ್ಲೇ ಸುಡುಗಾಡ್ದಾಗ ಸುಟ್ಟು ಹೋಗ್ರಿ ಅಂತ ಹೇಳಕ್ ಬರ್ತೈತಿ. ಮತ್ ನಾವ್ ಗುಳಿಗೆ ಚೀಟಿ ಅದು ಬರಿಬೇಕಾದ್ರೆ ಗುಳಿಗೆ ಔಷಧ ಒಟ್ಟ ಬರಿದಿಲ್ಪ. ಮತ್ತೇನ್ ಬರಿತೀವ? 10 ಮಣ ಕಟಿಗೆ, 5 ಲೀಟರ್ ಚಿಮ್ನಿ ಎಣ್ಣೆ, 4 ಕಿಲೋ ಉಪ್ಪ, 4 ಟಯರ, ಮತ್ ನಂದೊಂದು ಫೀ 500 ರೂಪಾಯಿ, ಬಿನ್ ಬಂಡವಾಳ ಫುಲ್ ಪಗಾರ. ಹಂಗೈತಿ ಮಾವ ನನ್ನ ಬಿಸ್ನೆಸ್. ಮಸ್ತ್ ಐತಿ ಬಿಸ್ನೆಸ್. ಬಿಸ್ನೆಸ್ ಮಾಡಿದ್ರೆ ಹಿಂಗ್ ಮಾಡ್ಬೇಕು ನೋಡ. ಬಿಲ್ ಮಾಡುವಲ್ಲ ಫುಲ್ ಪಗಾರ. ನಾ ಏನ್ ರೊಕ್ಕ ಬೀಳ್ತಾ ಅಂತ ಮಾಡೀನಿ. ಆದ್ರೆ ನೀ ಇಲ್ಲಿ ಇರುದಾತಂದ್ರ ಹೊತ್ತಿರ್ಲ ಕೈಯ ಊಟ ಮಾಡಿ ಹೊತ್ತು ಮುಣಗೋದ್ರಾಗ ಹಣಮಾಪನ ಗುಡಿ ಹೋಗಿ ಮಕ್ಕೋಬೇಕ. ಯಾಕಂದ್ರೆ ನಮ್ಮ 108 ದಗದ. ಅಕಸ್ಮಾತ್ ನಾ ಎಲ್ಲಿದೆ ಹೋದಾಗ ನೀ ಹಗರ್ಕ ಮನಿಗೆ ಬಂದ ನನ್ನ ಮಗಳ ಜೋಡಿ ಕೂಡಿ ನಾವಲಿಗೆ ಸಂಜೆ ಬಾಯನ ಆಟ ಮಾಡಿ ಕುಳ್ಬಾನ್ ಹೋಗಿ ಕೂತಿ ಅಂದ್ರ ನೀನು ಹುಳ್ಬಾನ್ ಬೀಳ್ತಾರ ಹೊಡ್ಯಾವ ಮಗನಣ್ಣ. ನೀ ಬೇಕಾದಂಗ ಹೊಡಿ ಮಾವ, ನಾ ಏನ್ ಪೆಟ್ಟ ಹಚ್ಕೊಳ್ಳೋದಿಲ್ಲ. ಆದ್ರೆ ನಾನು ಹಣಮಾಪನ ಗುಡಿಗೆ ಮಾತ್ರ ಮನ್ಕೊಳಕ್ ಕಳಿಸ್ಬೇಡ. ಮತ್ತೇನು ಮನ್ಕೊಳವನಿ? ಇಲ್ಲೇ ಮನ್ಯಾಗ ಬೆಚ್ಚಗ ಮಕ್ಕೊಳವನ. ಬೆಚ್ಚಗ ಮಕ್ಕೋತಿ ಆ ಮಗನ. ನೀನು ಮತ್ ಸೆರಂಗ್ ಹೊಡೆದ ಮಗನ. ಬಸ್ಸಿನ ಟೈಮ್ ಆಗೈತಿ, ಪಟ್ಟ ನಡಿ ನೀವು ಹೋಗಾದತ್ತ. ಇಲ್ಲ ಮಾವ, ನೀ ಹೇಳ್ದಂಗ ಹಣಮಾಪನ ಗುಡಿಯಾಗ ಮನ್ಕೋತಾನ ಆತಿಲ್ಲ. ಹಾ ಹೆಂಗ ಬಾ ಹಾದಿಗೆ. ಇವ ಮಗಳ ಗಂಗು, ಯಾಕೋ ಯಪ್ಪ? ಊಟಕ್ಕೆ ಏನ್ ಮಾಡಿವ? ಅದಲ್ಲೋ ಯಪ್ಪ, ಚಜ್ಜಿ ಚಪಾತಿ, ಹಸಿಮೆಣಸಿನಕಾಯಿ ಸೀಕರ್ಣಿ. ಹಾ ಬರೋಬ್ಬರಿ ಮಾಡಿ ತಂಗಿ. ತಮ್ಮ ಅಳಗಿರಿ ರಂಗ ಏನಮ್ಮ ನಡಿಪ. ಶಿಸ್ತಗೆ ಚಜ್ಜಿ ಚಪಾತಿ ಹಸಿಮೆಣಸಿನಕಾಯಿ ಸೀಕರಣಿ ಹೊಡೆದ ಹನುಮಾಪುರ ಕೂಡ ಹೋಗಿ ಆರಾಮ್ ಅನ್ಕೊಳತ್ತ. ಚಜ್ಜಿ ಚಪಾತಿ ಹಸಿಮೆಣಸಿನಕಾಯಿ ಸೀಕರಣಿ ನಾತಿಲ್ಯ 400 ರೂಪಾಯಿ ಕಿಲೋ ಮೀನಾ ತಿಂದ ಮಗಾನ. ಹಂಗ ತಿಂದ ಹಿಂಗಾಗಿ ಬಂದಿವು ಮಗನ. ನೀ ಸುಮ್ಮ ತಿಂತೀವ ಏನು ಬಸ್ಸಿಗೆ ಹತ್ತು ಸಂದ್ಯೋ? ಆತಳ ಮಾಮ, ನೀ ಹೇಳಿದಂತ ತಿಂತನು ತಿಥಿ ಇಲ್ಲ. ಹೇಳಾಗಾರ ಊಟ ಮಾಡೋನು. ಚಂದುಳ್ಳ ಚೆಲುವಿ ನಿನ್ನು ಏನ್ ರೊಟ್ಟಿ, ಕುಳ್ಳ್ಯಾಗ ಮೊಸರಿಟ್ಟಿ ಬಾಳ ಗಟ್ಟಿ, ಜಪ್ಪಿಸಿ ತಿನ್ಬೇಕಂದ್ರ ತಿರುಸಟ್ಟಿ, ನಿಮ್ಮಪ್ಪ ನೋಡ್ತಾನ ದುರ್ಗುಟ್ಟಿ. ತಿಂದರ ನನ್ನ ಅಡಗೆ ಏನ್ ಹೇಳಿ, ಬರ್ಬೇಕು ಮಾವ ಮತ್ತ ನೀ ಹೊಳ್ಳಿ. ಹೌದಾ? ಉಂಡೆಂದ್ರ ಊರಾಗ ನೀಗುಳಿ, ತಂಡಾಗ ಬಂದ ಹಿಡ ಸತಿಧಾಳಿ. ಏನ್ ಹೇಳೆ ಹುಡುಗಿ ನಿನ್ನ ಕಣ್ಣೋಟ, ಮರಿಸಿ ಬಿಟ್ಟೈತಿ ಕೇಳ ನನ್ನೋಟ, ಮುಳ್ಳ ಮಾಡೈತಿ ನಿನ್ನ ಮೈ ಮಾಟ, ಹುಡುಗಿ ಹೆಂಗ ಹೋಗಲಿ ಹೇಳ ನಿನ್ನ ಬಿಟ್ಟ. ಹೌದಾರೆ ಮಗನ ಏನ ತಗದಿ ಆಟ, ಕಳಹಾಕತೀನಿ ಗಪ್ಪ ನನ್ನ ಕೋಟ, ಹಚ್ಚಿ ಏನೋ ಮಗನ ಇಲ್ಲಿ ಹುಡುಗಾಟ, ನಿತ್ಯಂದ್ರ ಕೆತ್ತತನ ನಿನ ಜೊಟ್ಟ. ತಪ್ಪು ತಿಳ್ಕೋಬ್ಯಾಡೋ ಮಾವ ದಯ ಮಾಡಿ, ಕಪ್ಚಿಪ್ಪ ನಾಯಿ ಹಂಗ ಬಿಡಗಾಡಿ, ಕಳಸಾಯ್ತ ನಿನ್ನ ಮಗಳನ್ನ ನನ್ನ ಜೋಡಿ, ಕಣ್ಣಾಗ ಹಾಕ್ತನೋ ಮಗನ ಕಾರ್ಪೋಡಿ. ಏ ಕುಸಾಯ, ಸುಮ್ಮ ಊಟ ಮಾಡ್ತೀವ ತಿಳಿ ಸಾಧ್ಯ ಇಲ್ಲ ಮಾವ, ಸುಮ್ ಊಟ ಮಾಡ್ತೀನಿ. ಏ ನಿನ್ನ ಅವನ ನೀಡ ನಿನಗೆ ಏನ್ ತಾಕೀತು ಮಾಡಿತ್ತು ಓ ಶಿವನ? ಚಜ್ಜಿ ಚಪಾತಿ ಹಸಿ ಮೆಣಸಿಕಾಯಿ ಸೀಕರಣಿ ಮಾಡಣ ರೊಟ್ಟಿ ಮಾಡಿ ನಿಂದವನ. ಏ ಕುರ್ಸಾಲ್ಯ, ಏನ್ ನೋಡ್ತಿ? ಊಟ ಮಾಡು, ಊಟ ಮಾಡು, ಊಟ ಮಾಡ. ನಿಂದವನ ಪುರೇ ಹೋದ್ ಒಳಗಿಡ, ಇದನ್ನ ಬೈ ಹಿಂಡಿ ಹೋದ್ ಒಳಗಿಡ ಹಾಕಿ ಗೀತಿವೋ ನಿಂದವನ. ಅವಾಗ ಉಣ್ಣು ಕುರ್ಸಾಲ್ಯ ಉಣ್ಣ. ಬಿಕ್ಕಿ ಸಾಯಿ ಮಗನ ಬಿಕ್ಕಿ. ನಿನ್ನವನು ನೀರು ಕೊಟ್ಟರೆ ಕಣ್ಣಾಗ ಕಾರ್ಪುಡಿನ ಬಸ್ತಾರ. ಮತ್ತ ಹಿಡಿ ರೊಟ್ಟಿ ಅದ್ರ ನಿಂತ ಮಗ ಸುಖ ಉಳ್ಳಾಕ್ ಹೋದಾರ, ಸುಖ ಉಳ್ಳಾಕಿ ಮಗ 400 ರೂಪಾಯಿ ಕಿಲೋ ಮೇಳ ತಿಂದಾರಂತ ಮಗ. ಇವ್ ಊಟ ಸಾಕಾದ್ರ ಮಗನ ಕೌದಿ ಚಾಪಿ ಕುಂತು ತಗೊಂಡು ಕುಡಿ ಹೋಗು. ಹೇಳ ತಂಗಿ, ಇದನ್ನ ಹಿಂಗ ತೆಗೆದ ಚಂದಕ್ಕೆ ನಿನ್ನ ಅವನು ನೀರಿಲ್ಲ. ಇದನ್ನ
ಕಾ ಕಾ ಸಿ ಸಿ ಹಾ ಹೇಳ ಆ ತಗೊಂಬಂದ್ರ ಹರಕ್ ಚಾಪಿ ಮುರುಕ ಕೌದಿ ತಗೊಂಬಂದ್ ಕೊಡ ಏ ತಾತಂಗಿ ಸಿಡಿ ಮಗನ ಏನ್ ಮಾತಾಡಿ ಕಡೆ ಏನ್ ನೋಡ್ತೀವಿ ತಗೋ ಕೌದಿ ಚಾಪಿ ನಡಿ ಕುಡಿದಿ ಯಾಕೆ ನಾರ್ಲಾಕತೈತಿ ಇಂಥ ಶ್ರೀಕರಣ ತಿಂದ ಸೇಂಟ್ ಹೊಡೆದ್ರು ನಿನ್ ರಾತ್ರಿ ನಮ್ಮ ಮನೆಗೆ ಹಾಸಿ ಕೊಟ್ಟರು ಹಿಂಗ ನಾರ್ತಾವ ನಡಿ ಹೋಗ್ಬಿಟ್ಟು ಗುಡಿಗೆ ಹೋಗ್ಬಿಡ್ನಿ ಹೋಗ ಮಗ ಕೌದಿ ಯಾಕೆ ನಾರ್ದತಿ ಚಾಪ್ ಯಾಕೆ ನಾರ್ದತಿ ಅಡಿಗೆ ಅಂತ ನಮ್ಮ ಮನ್ಯಾಗ ನಾರ್ಲಾರ್ದ ಏನ್ ಮಾಡ್ತಾವ ದೋತ್ರ ಸದಕ್ಕೆ ನಾರ್ದತಿ ಏ ನಿನ್ನ ಅವ್ರ ಹದಕಿಸಿದ್ದೀರ ನಡಿ ಒಳಗೆ ಬಾ ಮಗನ ರಂಗ್ಯಾನಿ ನೋಡಾದ್ರ ಆಟ ಹೆಂಗ ಮಾಡ್ತಾನ ಮಗಳ ಹೇ ಮಾರುತಿರಾಯ ವೀರಾಂಜನೇಯ ನೀವೊಂದು ಸ್ವಲ್ಪ ಕಣ್ಣು ತೆರೆದು ನಾನು ನೋಡಪ್ಪ ಮಾವ ಅನ್ನೋ ಮಮಕಾರ ಇಟ್ಕೊಂಡು ಮಾವನ ಮನೆಗೆ ಬಂದ್ರೆ ಆ ಮಂಗ್ಯಾನ ಮಗ ಒಂದು ಇಟ್ಟು ನನಗೆ ಮರ್ಯಾದೆ ಕೊಡಲಾರ್ದ ಚಜ್ಜಿ ಚಪಾತಿ ಹಸಿ ಮೆಣಸಿನಕಾಯಿ ಶೇಖರಣೆ ತಿನ್ನಿಸಿ ನಿನ್ನ ಮುಂದೆ ಹೇಳಾದಂಥ ಜಾಗ ಎಲ್ಲ ಬಗ ಬಗ ಉರಿಯುವಂಗೆ ಮಾಡಿ ಹರಕ ಕೌದಿ ಮುರುಕ ಚಾಪಿ ಕೊಟ್ಟು ಹಣಮಾಪ್ಪನ ಗುಡಿಗೆ ಹೋಗತ್ತ ನಿನ್ನ ಸನ್ನಿಧಿಗೆ ಕಳಿಸಿಕೊಟ್ಟಾನ ನೀ ಅಂದ್ರ ಮೈ ಮ್ಯಾಲ ಬಟ್ಟೆ ಇಲ್ಲದ ಬ್ರಹ್ಮಚಾರಿ ಅಂತ ತಿಳ್ಕೊಳ ನಾ ಮಂಗ್ಯಾನ ಮಗ ನಿನ್ನ ಪಾವರ ಏನು ಗೊತ್ತು ನೀನು ಮಹಾಮಹಿಮ ಶ್ರೀರಾಮನ ಸತಿಯಾದ ಸೀತಾ ಮಾತೆಯನ್ನು ಆ ದುಷ್ಟ ರಾವಣನು ಕದ್ದೊಯ್ದು ಲಂಕೆಯಲ್ಲಿಟ್ಟಾಗ ನೀನು ಶಂಕೆ ಇಲ್ಲದೆ ಸಮುದ್ರ ಹಾರಿ ಸೀತಾ ಮಾತೆಗೆ ಶ್ರೀರಾಮನ ಮುದ್ರಿಕೆಯನ್ನು ನೀಡಿದ ಮಹಾಮಹಿಮ ನೀನು ಲಂಕಾ ಪಟ್ಟಣಕ್ಕೆ ಬೆಂಕಿ ಹಚ್ಚಿ ನಿನ್ನ ಬಾಲದ ಬೆಂಕಿ ಆರಿಸಲು ಸಮುದ್ರದಲ್ಲಿ ಜಿಗಿದು ಬರುವಾಗ ಕ್ಯಾಕರಿಸಿ ಉಗುಳಿದ ನಿನ್ನ ಎಂಜಲದಿಂದ ಮೊಸಳೆಯ ಉದರದಲ್ಲಿ ಮಕರಧ್ವಜನೆಂಬ ಮಗನನ್ನು ಸೃಷ್ಟಿಸಿದ ಮಹಾಮಹಿಮ ನೀನು ನಿನ್ನ ಮಹಿಮೆ ನನ್ನ ಮಾವನಿಗೆ ಗೊತ್ತಾಗಬೇಕಾದರೆ ಆ ಮಗನು ಬಂದು ನನ್ನ ಕಾಲು ಹಿಡಿದು ಮನೆಗೆ ಕರೆದುಕೊಂಡು ಹೋಗಿ ಹೋಳಿಗೆ ತುಪ್ಪ ಊಟ ಮಾಡಿಸಿ ಅವನ ಮಗಳನ್ನು ಕೊಟ್ಟು ನನಗೆ ಮದುವೆ ಮಾಡುವಂತೆ ಮಾಡುತ್ತಂತೆ ಇಷ್ಟೋತನ ನಾ ಬೇಡಿಕೊಂಡದ್ದು ನಿನಗೆ ಕೇಳಿಸಲಿಲ್ಲ ಅಂದ್ರ ಈಗೋ ಅರ್ಪಿಸುವೆ ನಿನಗೊಂದು ಭಕ್ತಿ ಕುಸುಮಾಂಜಲಿ. ಬಪ್ಪಾರೆ ಹನುಮ ಬಾಳೈತಿ ಮಹಿಮಾ ಸಾಕಾಗಿ ಹೋಗೈತಿ ಈ ನನ್ನ ಜನ್ಮ ಕೃಪೆ ಮಾಡಿ ಕಳೆಬಾ ನನ್ನ ಕರ್ಮ ತ್ರಿಲೋಕದಿ ಇಲ್ಲ ನಿನ್ನಂತ ಶಕ್ತ ನಿನಗ್ಯಾರು ಇಲ್ಲ ನನ್ನಂತ ಭಕ್ತ ಹವ ಹಾಕಬ್ಯಾಡೋ ಹಸಗೇಡಿ ಭಕ್ತ ಬರಿ ಮಾಯಿ ಮಾತಿಗೆ ಮಣಿಯಂಗಿಲ್ಲ ಹವ ಹಾಕಿ ಬಿಟ್ಟರ ಹಣಿಯಂಗಿಲ್ಲ ಉಬ್ಬಸಬ್ಯಾಡೋ ಮಾತಿನ ಮಲ್ಲ ಒಣ ಮಾತಿಗೆಲ್ಲ ನಾವಲಿಯಂಗಿಲ್ಲ ಪಂಪಾಕ ಬ್ಯಾಡೋ ಪರದೇಶಿ ಭಕ್ತ ಬರಿ ಬಾಯಿ ಮಾತಿಗೆ ಮಣಿಯಂಗಿಲ್ಲ
ಹವ ಹಾಕಿ ಬಿಟ್ಟರ ಹಣಿಯಂಗಿಲ್ಲ. ಏನಿದು ವಿಚಿತ್ರ? ವಾಯುಸುತ, ಇದು ಎಂತ ಮಾತ? ನಿನ್ನ ಬಾಯಿಂದ ಜಾನಪದ ಗೀತ? ಹೇ ಭಕ್ತ, ನಾನು ಸಂಗೀತ ಪ್ರೀತ, ಗಾಯನ ಮೋಹಿತ, ಎಲ್ಲೆಲ್ಲೂ ವಾಸಿತ, ಭಕ್ತರಿಗೆ ಮೋಸಿತ. ಧನ್ಯನಾದೆ ಪವನಸುತ. ವಾಟ್ ಇಸ್ ದಿಸ್ ಪ್ರಾಬ್ಲಮ್ಸ್? ಹಂಗಂದ್ರೆ ಏನು ತಂದೆ? ಯು ನಾನ್ ಸೆನ್ಸ್ ಅಂಡ್ ಬ್ಲಾಡಿ ಫೂಲ್. ಇವೆಲ್ಲ ಇಂಗ್ಲಿಷ್. ಉತ್ತರ ಕರ್ನಾಟಕದಲ್ಲಿದ್ದು ನೀನು ಇಂಗ್ಲಿಷ್ ಮಾತಾಡೋದೇ ತಂದೆ? ಲಂಡನ್ ರೂಟ್ಸ್, ಅಮೆರಿಕದ ಆರ್ಟ್ಸ್, ನ್ಯೂಜಿಲೆಂಡ್ ನೋಟ್ಸ್, ಹಾಂಗ್ಕಾಂಗ್ ಹಾರ್ಟ್ಸ್. ಯಾಕಂದ್ರೆ ಮೊಮ್ಮಗನೇ ಕರ್ನಾಟಕದ ಭಕ್ತರಿಗೆ ಬಹಳ ಪಾಟ್ಸ್. ತಂದೆ, ನನಗೆ ಇಂಗ್ಲಿಷ್ ಬರಂಗಿಲ್ಲಪ್ಪ, ಕನ್ನಡದಾಗ ಹೇಳು. ನಿನ್ನ ಕಾಲು ಹೇಳ್ತೀನಿ. 2:30 ನಿಮಿಷಾಲೆ, 2:30 ಮಣಿ ಸಮಾಪ್ತ ಹೋನಾಲೆ, 9:30 ಗೂಟಕ್ಕೆ ಬರದಾನ. ಕನ್ನಡದಾಗ ಹೇಳು ತಂದೆ, ಕನ್ನಡದಾಗ ಹೇಳು. ಕಿಸ್ಬಾಯ್ ಗೊರ್ರೆ, ಯಾರು ಅಲ್ಲೇ ನೀವು? ಎಷ್ಟೊತ್ತಾತು ಒಟ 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 ಹಚ್ಚಿರಿ. ನಿಮ್ಗೆ ನೀತ್ಯತು ಬಾಂಧತಿलो कोर्साले गोर्रे. हे भक्ता, इतरही किरकिरी व्हायला लागलाय. मी इथनं पळून जाऊन अदृश्य होणार आहे. ತಂದೆ, ಮಾಯವಾಗಿ ಬಿಟ್ಟೆಯಾ? ಕಿಸ್ಬಾಯಿ, ಅಲ್ಲೇ ನೀ ಎಷ್ಟೊತ್ತಾತು ಬಡಬಡಿಸ್ಲಾತಿ? ನಾನು ಅದನ್ನಪ್ಪ ಮಾರಾಯ, ನನ್ನ ಪ್ಲಾನ್ ಎಲ್ಲ ಹಾಳು ಮಾಡಿಬಿಟ್ಟಿಲ್ಲ. ನಿಂದು ಗುಡಿಯಾಗನ ಮೆಟ್ಟ. ಹೌದು, ಮತ್ತ ನಮ್ಮಂತ ಬಾವಾಗಳು ಮತ್ತ ಹ್ಯಾಂಡ್ರ್ ಕರ್ಕೊಳ್ಳಲ್ದವ್ರು, ಮತ್ತ ಹ್ಯಾಂಡ್ರ್ ಇದ್ರು ಕೈಲಿ ಆಗಲ್ಲವ್ರು ಗುಡಿಯಾಗ ಮಣ್ಕೊಳ್ದು. ಮತ್ತ ನೀ ಯಾಕೆ ಗುಡಿಗೆ ಬಂದಿ? ಮತ್ತೇನು ಮಾಡೋದಪ್ಪ, ನಮ್ಮ ಮಾವಲ್ಲ ಅಂತ ಹೊತ್ತು ಮುಣುಗುದಕನ ಚಜ್ಜಿ ಚಪಾತಿ ಹಸಿ ಮೆಣಸಿನಕಾಯಿ ಶೇಖರಣೆ ತಿಂದು ಒಸರಾಡ್ಸ್ಕೊತ ಹರಕ ಕೌದಿ ತೊಗೊಂಡೋಗಿ ಹಣಮಾಪನ ಗುಡಿಯಾಗ ಬೀಳ ತಾಕೀತ್ ಮಾಡಿಬಿಟ್ಟ ಗಂಗು. ಏನ ಅಂದ್ರು ನಮ್ಮ ಮಾವ ಭಾಳ ಕೆಟ್ಟ. ಮತ್ತೆ ಹೇಳಿಲ್ಲ ನಿನಗೆ ಹುಟ್ಟು ಗುಣ? ದೇವ್ರ ಗುಡಿ ದೇವ್ರಿ ಹೋಗ್ಲಿ. ನಿನ್ನ ಮದುವೆ ಆಗಿಲ್ಲ? ಎಲ್ಲಾಕೈತಿ ಮದುವೆ? ಗುಂಡಪ್ಪ ಅದಲ್ಲ ಅವ ಮಗಳು ಕೊಡ್ತಾನಂತ ಹೇಳಿ 10 ವರ್ಷ ಆತ. ಅದಕ್ಕೆ ನಿತ್ತತಿ ಅಂದ್ರ ಆಕಿ ಗಂಗಾ ನೀನ್ ಮಾಡ್ಕೊಳಕ್ ಕಬಲದಾಳ. ಆಕೆಲ್ಲ ತುದಿಗಾಲ ಮೇಲೆ ಅದ ನಾನು ಮಾಡ್ಕೊಳಕ. ಮತ್ತ ತುದಿಗಾಲ ಮೇಲೆ ಇದ್ರ ನೀನ್ ಯಾಕೆ ಬಿಟ್ಟಿ? ಅದಕ್ಕೆ ಹೇಳಿಲ್ಲೇನ ಹುಟ್ಟು ಗುಣ. ರಾತ್ರಿ ಬಾಳ ಆಗೈತಿ, ಮನಕೋಯ್ ಮನಕ ಬಿಡು. ಹೋಗ್ಲಿ, ಒಂದು ಕತಿ ಹೇಳೇನ. ಕತಿ ಕಾರಣ ಮುದುಕಿ ಊರ್ನ ಕತಿನ ಬ್ಯಾಡ ಬ್ಯಾಡ ನೀ ಕತಿ ಹೇಳ್ತೀಯ. ನೀ ಕತಿ ಹೇಳಾಕೈತ ನನ್ನ ಕತಿ ಮುಗಿತನ ಬಿಡಂಗಿಲ್ಲ. ನೀ ಹುಟ್ಟು ಗುಣ ಮಾಡ್ಕೋ ನಿದ್ದೆ ಮಾಡ್ಕೋ. अरे गुरपी पाया
പാടില്ല ചപ്പുണ്ട നേരെ മണി രണ്ട വാല എന്റെ ചപ്പുറവത് പാടില്ല എന്നെ ഭിക്ഷ ಬೇಡ್ಕೊಂಡು ಬಂದವನುಂಡಲ್ಲ ಎನ್ನ ಮೈಗೆ ಸುಸ್ತಾಗ ಉಂಡಲ್ಲ ಎನ್ನ ದೇವರ ಕಲ್ಲು ಪಾಳ್ಯ ಎನ್ನ ದೇವರ ಸೀಟು ಉಂಡಲ್ಲ ತಪ್ಪಿ ಪಾಳ್ಯ ಶಿರೂರು ನೆಮ್ಮದಿ ಉಳ್ಳ ಎನ್ನ ಪೋಯ್ ಎನ್ನ ಕಾಟ ವಾಳ್ಯದ ಪಾಳ್ಯ ದೇವರು ಧೈರ್ಯ ವಾಳ್ಯದ ಪಾಳ್ಯ ಎನ್ನ ಮಗ ನಿನ್ನೆ ಪೋರ್ಕೊಂಡು ಚುಂಡೆ ದೇವರ ವಾಳ್ಯದ ಸೊಟ್ಟೆ ವಾಳ್ಯ ಪೋಳ್ಯ ಎನ್ನ ಯಮ್ನೂರಿಗೆ ಹೋಗ ಉಂಡಲ್ಲ ಜೈ ಅಂಬರೀಶ್ ಪಾಳ್ಯ ಯಾವಾಗ ನೋಡಿದ್ರೆ ಬರೇ ಮೈ ಮುರಿದು ಹಾಕೋತ ನಿಂತಿರ್ತೀರ ನಿನ್ಗೆ ಎಟ್ಟ ಹೆರೆ ಬಂದೈತೆ ಓ ಶಿವನ ಆ ಗುಡಿಯಾಗ ಮನ್ಕೊಂಡು ಮಂಗೇನ್ ಮಗ ರಂಗ ನಿನ್ನ ಕನಸ್ನ್ಯಾಕ ಬಂದನೋ ಹರನ ದುರ್ಗ ನುಂಗ್ಲಿ ಬಾಗಲ್ದಿಂದ ಒಳಗಡೆ ಬಂದಿದ್ರೆ ಸಾಕು ಚಾಲನೆ ಮಾಡ್ತಿಲ್ಲ ಕುದುರೆಗತ್ತೆ ಅಂತಂದು ಯಾಕೆ ಏನ್ ಮಾಡಿದ್ ನಾ ಈಗ ಸ್ವಲ್ಪ ಹಾಡಿದ್ರೆ ಏನಾತು ಹಾಡುವ ಹಾಡು ಆದ್ರೆ ತಾಳ ತಪ್ಪು ಬೇಡ ಹಾಡಿಗೆ ತಾಳ ಅಂದ್ರ ಬಾಳಿಗೆ ಸೂತ್ರ ಇದ್ದಂಗ ನೀ ಹರಿಯದ ಮಬ್ಬಿನ್ಯಾಗ ತಾಳ ತಪ್ಪಿ ಹಾಡಿದೆ ಅಂದ್ರ ಹಾದಿಗೆ ಹೋಗೋರು ಹದಿಗಟ್ಟಿ ಹೆಣ್ಣ ಹೆಸರಿಡ್ತಾರ ಓ ನಿನ್ನವರ ಅಟ್ಟ ತಿಳುವಳಿಕೆ ಇದ್ದವ ಇಟ್ಟು ದಿನ ನನ್ನ ಮದುವೆ ಮಾಡೋದು ಯಾಕೆ ಬಿಟ್ಟಿ ಮೊದಲ ನನ್ನ ಮದುವೆ ಮಾಡಿದ್ದೆ ಅಂದ್ರೆ ನಾ ಯಾಕೆ ಇಟ್ಟು ಸಿಗಾಡ್ತಿದ್ದೆ ಮುದೋಣೆ ನಿನ್ನ ಮದುವೆ ಮಾಡ್ಬೇಕ ಇಟ್ಟು ಕಷ್ಟ ಆಗ್ತದವಾ ಯಪ್ಪ ನೀ ಕಷ್ಟ ಪಡೋದು ಬೇಡ ನನ್ನ ಮದುವೆ ಮಾಡೋದು ಬೇಡ ಯಾಕ ಆ ಮಂಗ್ಯ ಮಗ ರಂಗ್ಯ ಕನಸಿನ ಬಂದು ಸಂಜೆ ಮೇಲೆ ಆಟ ಮಾಡುವ ಬಂದಿದ್ದ ಸಂಖ್ಯೆ ಮಾಡೋಣ ಆಟ ಅಷ್ಟ ಅಲ್ಲ ಬೇಷ ದೊಡ್ಡ ಆಟ ಮಾಡೋದೇನ ಅಂದ್ರ ಏನ್ ಮಾತಿ ಮಾಡ್ಕೊಳ್ತೀಯಲ್ಲ ಆ ಮಂಗ್ಯ ಮಗ ಮತ್ತೆ ಕನಸಿನ ಬಂದಿದ್ದ ತಂಗಿ ಇನ್ನು ಸುಮ್ಮ ಕುಂದ್ರಾಗಿಲ್ಲ ಆ ಮಂಗ್ಯ ಮಗನ ಸುಟ್ಟು ಸುಟ್ಟು ಬಿಡ್ತಾರ ಅದು ಐತಲ್ಲ ನೀ ನನ್ನ ಮದುವೆ ಜಲ್ದಿ ಮಾಡ್ಲಿ ಅಂತ ಸುಮ್ನೆ ಹೇಳ್ದೆ ಹಂಗಂದ್ರ ತಂಗಿ ಹಂಗನ್ನು ಯವ್ವ ಇನ್ನು ನೀ ಮದುವೆ ಚಿಂತನೆ ಮಾಡಕ್ ಹೋಗ್ಬೇಡ ನನ್ ಕೂಸ ತಂಗಿ ಯಾಕಂದ್ರ ನಿನ್ನ ದಾಸಾದಿಂದ ಜೈ ಹನುಮಾನ್ ಕೋಟೆ ಅಪ್ಪರ ಅಣ್ಣೇಶ್ ಕೋಟೆ ಫೋನ್ ಮಾಡಿದ್ವ ದಾಸಾದ ಒಂದು ಫಸ್ಟ್ ಕ್ಲಾಸ್ ಹೊರ ಆಯ್ತತ್ತ ಅವನ ಹೆಸರ ಶಿವನಿಂಗ ನಿಂಗನು ಹುಡುಗ ಪೈಲವಾನ್ಕಿ ಮಾಡ್ತಾರ ತಂಗಿ ಪೈಲ್ವಾನ್ಕಿ ಮಾಡ್ತಾರಂತ ಅವಳು ಕುಸ್ತಿ ಹಿಡಿಯಕ್ ಮಸ್ತ್ ಆಕೈತಿ ನಾವು ತಂಗಿ ಹುಡುಗನ್ ನೋಡಿದ್ರೆ ನೆದರ್ ಆಗ್ಬೇಕು ಹುಡುಗ ಹೆಂಗ ಗೊತ್ತೈತೆ ನೀವ ಹೃತಿಕ್ ರೋಷನ್ ಆಗ್ಯಾನ ಅವ ಹೃತಿಕ್ ರೋಷನ್ ಈ ಅಮಿಷಾ ಪಟೇಲ ಇಬ್ಬರಿಗೆ ಮದುವೆ ಮಾಡ್ಬಿಡ್ತಾನ ತಂಗಿ ಇವತ್ತು ಹೋಗಿ ಫಿಕ್ಸ್ ಮಾಡ್ಕೊಂಡು ಬರ್ತಾನ ಆದ್ರೆ ನೀ ಮಾತ್ರ ಮನಿ ಕಡೆ ಜ್ವಾಕಿ ಆ ಮಂಗ್ಯ ಮಗ ರಂಗ್ಯ ಬಂದ್ರೆ ಅವ್ನ ಮನ್ಯಾಗ ಕರ್ಕೋಬೇಡ ಅವ್ ಊಟಕ್ಕೆ ಕೊಡ್ಬೇಡ ತಂಗಿ ಇಲ್ಲ ಯಪ್ಪ ನೀ ಯಾಕೆ ಚಿಂತೆ ಮಾಡ್ತಿ ನಾವು ಒಳಗ್ ಕರೆಯಂಗೇ ಇಲ್ಲ ನೀ ಪಟ್ನ ಹೋಗಿ ಪೈಲ್ವಾನ್ ಫಿಕ್ಸ್ ಮಾಡ್ಕೊಂಡು ಬಾ ನೀ ಬರೋದ್ರೊಳಗ ನಾನು ತಾಲೀಮ್ ಮಾಡಿ ತಯಾರಾಕಿ ಕುಸ್ತಿ ಹಿಡಿಯಕ್ ನೋಡೋ ಮತ್ತ ನನಗೆ ಹವಾ ಹಾಕಿ ನನ್ನ ಕಡೆ ಕಳಿಸಿ ನಾ ಆ ಕಡೆ ಹೋದಿಂದ ಆ ರಂಗ್ಯ ಜೋಡಿ ಕುಸ್ತಿ ಹಿಡಿದಿ ಮತ್ತ ಇಲ್ಲಲ್ಲ ಯಪ್ಪ ಯಾಕ ನನ್ನ ಮೇಲೆ ನಿಂಗೆ ವಿಶ್ವಾಸ ಇಲ್ಲನ ವಿಶ್ವಾಸ ಐತಿ ಆದ್ರ ಆ ಮಗ ಬಾಳ್ ಲಪಂಗ ಅದಾನ ತಂಗಿ ನಿನ್ನೆ ಹನುಮಪ್ಪನ ಗುಡ್ಯಾಗ ಕೂತ ಮಗ ವರ ಬೇಡಾತಿದ್ದ ವರ ಏನಂತ ಯಪ್ಪ ಹನುಮಪ್ಪ ಆ ಗುಂಡಮ್ಮನ ಮಗಳನ್ನ ನನಗ ಕೂಡ ಮಾಡಪ್ಪ ಅಂತ ಮಗ ಒಂದ ಸೌನಿ ವರ ಕೇಳಾಕತ್ತೀನಿ ಅವ ಬೇಡ್ಕೊಂಡಿದ್ದು ನಿನಗೆ ಹೆಂಗ್ ಗೊತ್ತಾತ ನಾ ಅಂದ್ರ ಏನ ತಿಳಿದಿ ತಂಗಿ ಆ ಮಗ ರಾತ್ರಿ ಎದ್ದು ಹಗರ್ಕ ಮನೆಗೆ ಬಂದಿದ್ದ ಅಂತ ಹೇಳಿ ಅವ್ನು ಗೊತ್ತಾಗದಂಗ ಹನುಮಪ್ಪನ ಗರ್ಭ ಕೂಡ ಹೋಗಿ ಕೂತಿವ ನಾನು ಮಗ ಸಾವಕಾಸ ಎದ್ದು ಬಂದವನ ಹನುಮಪ್ಪನ ಮುಂದೆ ಕೂತ ಒಂದ ಸೌನಿ ವರ ಕೇಳಾಕತ್ತಿದ ನಾ ಕರೆ ಹನುಮಪ್ಪನ ಗತಿನ ದನಿ ಮಾಡಿ ಮಾತಾಡ್ಲಾಕತ್ನಿ ಇವನ ಕರೆ ಹನುಮಪ್ಪ ಅಂತ ಹೇಳಿ ತಿಳಿದ ತಂಗಿ ಹೌ ಆಗಿ ವರ ಕೇಳಾತಿದ್ವಾ ನೀ ವರ ಕೊಟ್ಟೇನ ವರ ಕೊಡುದು ಏನ್ ತಂಗಿ ಅವ ಊರ್ ಬಿಟ್ಟು ಓಡಿ ಹೋಗೋದು ಮಾಡ್ತಿದ್ನಿ ಆದ್ರೆ ಏನ್ ಮಾಡೋದು ಆ ಮಂಗ್ಯ ಮಗ ನನ್ನ ಗೆದಲ್ ಗಂಗ್ಯ ಒಳ ಹೊತ್ತಾಗ ಅವ್ನ ಹೆಸರಾಗಿ ಬಿಡ್ತವ ಆಗ ಪಟ್ನ ವರ ಕೊಡುದ ಕಟ್ ಮಾಡಿಬಿಟ್ನಿ ಏಪ್ಪ ನೀನು ಮನಗಡ ಮಾಡಿ ಹೌದ್ ತಂಗಿ. ಏರಿ ಬಿಡಪ್ಪ ಬಾ ನೀ ಹೋಗ್ಲಿ ಬಾ ಹೋಗ್ತಾನ ತಂಗಿ ಆದ್ರೆ ಹಟ್ಟಿಗಟ್ಟು ಹೇಗೆ ಐತಲ್ವಾ ಕಮ್ಮಗ ತಿಂತ ಹೋಗ್ತಾನೆ ಆದ್ರೆ ತಂಗಿ ಇನ್ನೊಂದು ಕಂಡೀಷನ್ ಇದೆ ಆ ಮಂಗ್ಯ ಮಗ ರಂಗ್ಯ ಅಂತಂದ್ರೆ ಒಟ್ಟ ಒಳಗೆ ಕರ್ಕೋಬೇಡ ನಾ ಇಂಥ ಗಟ್ಟ ಅವ್ನು ಪ್ರವೇಶಿಸಿದೆ ಅದು 10 ಗಟ್ಟ ಊಟಕ್ಕೆ ಏನ್ ಐತೆ ತಂಗಿ ಅಯ್ಯ ಇಲ್ಲಯ್ಯಪ್ಪ ನೀ ಯಾಕೆ ಚಿಂತೆ ಮಾಡ್ತಿ ಬಾ ಊಟ ಮಾಡಿ ಹೋಗೋಣ ಬಾಯ್
ಶಾಂತ, ತುಂಬಾ ಚೆನ್ನಾಗಿ ಮಾಡಿದೆ ಕಾಫಿ. ಇವತ್ತು ನೋಡ್ತಾ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಏನು ನಿನ್ನ ಕಣ್ಣು, ಏನು ನಿನ್ನ ಗಲ್ಲ, ಏನು ನಿನ್ನ ತುಟಿ. ನೀನು ನೋಡಿದ್ರೆ ನನಗೆ ಏನನ್ಸುತ್ತೆ ಗೊತ್ತಾ? ನಿನ್ನ ಅಪ್ಪಿ ಮುದ್ದಾಡ್ಬೇಕು ಅನ್ಸುತ್ತೆ. ಲೋಪ ನನ್ನ ಮಗನೇ, ಇಲ್ಲಾಕ ಬಂದೆ ಮೂರು ಹಾಳು ನೋಡಕ್ಕೆ ಮಾಡಕ್ಕೆ ಕೆಲಸ ನಿಮಗೆ. ಹೌದು, ನನಗೆ ಕೆಲಸ ಅಲ್ಲ, ಅದ ನಿಮಗೆ ಮಾನ ಮರ್ಯಾದೆ ಇಲ್ಲ. ಲೋಪ ನನ್ನ ಮಗನೇ, ಮರ್ಯಾದೆ ಬಗ್ಗೆ ನನಗೆ ಹೇಳ್ಕೊಡ್ತೀಯ? ನೀನಿನ್ನು ಬಚ್ಚ ಲುಚ್ಚ ಮಾಡೋದಕ್ಕೆ ಎಲ್ಲಿ ಹೋಗಿದ್ದೆ? ಕತ್ತೆಗಾದಷ್ಟು ವಯಸ್ಸಾದ್ರೂ ಇನ್ನು ಬುದ್ಧಿ ಬರಲಿಲ್ಲ. ಬೇಬರ್ಸಿ ನನ್ನ ಮಗನೇ. ಡ್ಯಾಡಿ, ಬುದ್ಧಿ ಬರಬೇಕಾಗಿದ್ದು ನನಗಲ್ಲ. ಮದುವೆ ವಯಸ್ಸಿಗೆ ಬಂದ ಮಗನಿಗೆ ಮದುವೆ ಮಾಡಿದ್ರೆ ಒಂದಲ್ಲ, ಎರಡಲ್ಲ, 3 ಮದುವೆ ಮಾಡ್ಕೊಂಡು ನಡೀತಾ ಇದೆಯಲ್ಲ, ನಿನಗೆ ಬರಬೇಕು ಬುದ್ಧಿ. ಓ ಕಚ್ಚರ ನನ್ನ ಮಗನೇ, ಮದುವೆ ಅಂತ ಯಾಕೆ ಹೊಗಳ್ತೀಯ? ಪುಂಡಿಪಲ್ಲಿಪುರದಿಂದ ಗುಂಡಪ್ಪನವರು ಹೆಣ್ಣು ಕೊಡಕ್ ಬರ್ತಾರೆ. ಒಳ್ಳೆ ಡ್ರೆಸ್ ಗಿಸ್ ಹಾಕೊಂಡು ಕ್ಲೀನ್ ಮಾಡ್ಕೊಂಡು ಹೋಗೋ ಕಣ್ಣು ನಿಂತ್ರು ಹೋಗೋ. ಒಳ್ಳೆ ಟೆನ್ಷನ್ ಮೂಡ್ ಆನ್ ಮಾಡ್ಬಿಡ್ತಾರೆ. ಏನ್ ತಿಳ್ಕೊಂಡಿದ್ರೆ ನೀವು? ನಮಸ್ಕಾರ ಕಾಂತರಾಜ್ ಅವರಿಗೆ. ಓ ನಮಸ್ಕಾರ ಗುಂಡನವ್ರೆ. ಮನೆ ಅನ್ನೋದು ಕೊಂಡೋಣ ಮಾಡಿದ್ದಾರೆ. ಕೇಳದೆ ಹಾಗೆ ನುಗ್ತಾರೆ ಕಸ ನನ್ನ ಮಗ. ಶಾಂತ, ಏ ಶಾಂತ, ಪುಂಡಿಪಲ್ಲಿಪುರದಿಂದ ಗುಂಡನವ್ರು ಬಂದಿದ್ದಾರೆ, ಕಾಫಿ ತಗೊಂಬಾರೆ. ಮತ್ತೇನ್ರಿ, ಎಲ್ಲ ಆರಾಮ್ರೆ? ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಗುಂಡನವ್ರೆ? ಅಗದಿ ಆರಾಮದೇವ್. ನದಿಗಳೆರಡು ಬೆರೆತಂತೆ ಹೃದಯವೆರಡು ಬೆರೆತಾಯ್ತು, ನೀ ಬಂದು ಬಾಳು ಬೆಳಗಿತು. ಕಪ್ಪ ಬಸಿ ಕಪ್ಪ ಬಸಿ. ಶಾಂತ, ಏನ್ ಮಾಡ್ತಾ ಇದ್ದೆ ನಾನು? ತಾಮ್ರಟೆಗಳ ತರ ಕೂತಿದ್ದ ನನ್ನ ಮಗನ ಡೌ ಹೊಡಿತಾ ಇದೀಯಾ? ಬುದ್ಧಿ ಬೇಡ, ಹೋಗ ಒಳಗಡೆ ಹೋಗೆ. ಏನ್ ಓಲ್ಡ್ ಮ್ಯಾನ್, ನನ್ನ ಮಗನ ಏನು ಕೊಡೋದಕ್ಕೆ ಬಂದಿದ್ದೆ? ನನ್ನ ಹೆಂಡತಿ ಡೌ ಹೊಡಿಯಕ್ಕೆ ಬಂದಿದ್ದೆ ಮ್ಯಾನ್ ನೀನು? ಹಂಗ್ರಿ ಹೆಣ್ಣು ಕೊಡಾಕ ಬಂದ್ರಿ ನೀವು ಕೊಡ ತಪ್ಪು ತಿಳ್ಕೊಳ್ಳೋರ. ಯಾಕಂದ್ರೆ ನನ್ನ ಸ್ಟೈಲ್ ಹಂಗೈತಿ. ಓಕೆ ಓಲ್ಡ್ ಮ್ಯಾನ್, ಕೋಲ್ಗೇಟ್ ಟು ಪೇಸ್ಟ್. ಕಾಂತರಾಜ್ ಅವರ ಕರೆಸ ನೋಡು ನಿಮ್ಮ ಸುಪುತ್ರನ. ಲೋ ಪ್ರಶಾಂತ, ಹೇ ಪ್ರಶಾಂತ, ಗುಂಡನವ್ರು ನೀನು ನೋಡ್ತಾರಂತೆ, ಬಾರ್ಲ. ಇವನ ಮ್ಯಾನ್ ನನ್ನ ಮಗ, ಏಕೈಕ ಪುತ್ರ, ಏನು ಕೇಳಿದ್ರೆ ಕೇಳೆ. ಮನಗಂಡಲ್ಲ ಅಂದ್ರೆ. ಹಾ, ತಮ್ಮ ಹೆಸರು ಏನಪ್ಪ? ಪ್ರಶಾಂತ್. ಪ್ರಶಾಂತ. ಮತ್ತ ಸಾಲ ಎಷ್ಟಾಗೈತಿ? BA. ಎಲ್ಲರೂ ಅದನ್ನ ತಿಂತಿರ್ತಾರೆ. ಮತ್ತ ನಿಮಗ ಚಟ, ಹವ್ಯಾಸ, ಸ್ಮೋಕಿಂಗ್, ಡ್ರಿಂಕ್ಸ್ ಏನ್ರಿ ವಗರೆ ವಗರೆ? ಓಲ್ಡ್ ಮ್ಯಾನ್ ಗುಂಡಣ್ಣ, ಇವನ್ ಕೆಟ್ಟ ಚಟದ ಬಗ್ಗೆ ನಾನು ಹೇಳ್ತೇನೆ, ಒಳ್ಳೆ ಚಟಗಳು ನಾನು ಹೇಳ್ತೇನೆ. ಎಲ್ಲಿ ಕೇಳೋ? ಟೈಮ್ ಪಾಸ್ ಆಗಕ್ಕೆ ಇಸ್ಪೆಟ್ ಆಡ್ತಾನೆ, ಇಸ್ಪೆಟ್ಟಲ್ಲಿ ದುಡ್ಡು ಸೋತ್ರೆ ಡ್ರಿಂಕ್ಸ್ ಮಾಡ್ತಾನೆ, ಡ್ರಿಂಕ್ಸ್ ಅಮೂಲ್ ಹೆಚ್ಚಾದ್ರೆ ಸಿಗರೇಟ್ ಸೇರ್ತಾನೆ, ಊಟಕ್ಕೆ ಮನೆಗೆ ಬರಲ್ಲ ಮ್ಯಾನ್, ಅಲ್ಲಿ ಚಿಕನ್ ಮಟನ್ ಮೀನ ಕಾಪಿ ತಿಂದು ಬದುಕ್ತಾನೆ. ಏ ಮಸ್ತ್ ಮಗನ್ ಹಿಡಿದಿರಿ, ಅಡ್ಡಿ ಇಲ್ಲ. ಏನು ಓಲ್ಡ್ ಮ್ಯಾನ್, ನನ್ನ ಮಗ ನಿಮಗೆ ಹಿಡಿಸಿದಾನ, ಮನುಷ್ಯ ಬಂದಿದ್ದಾನ? ತಡ ಯಾಕೆ? 25 ಲಕ್ಷ ರೂಪಾಯಿ ಉಂಡ ಕೊಡಬೇಕು, 50 ತೊಲಿ ಬಂಗಾರ ಕೊಡಬೇಕು. ನಿಮಗೆ ಓಕೆ ಆದ್ರೆ ನಾಳೆನೆ ಮದುವೆ ಫಿಕ್ಸು. ಏ ಒಳ್ಳೆ ಕೊಡುನ್ರಿ ಹುಂಡ. 25 ಲಕ್ಷ ಹಾಕ್ರಿ, 50 ಲಕ್ಷ ಕೊಡುನು. ಓಕೆ ಅಲ್ರಿ ನಿಮಗೆ ಹೇಳಾಕ್ರೆ ನಾಸಿಕ್ ಬರ್ತದಿಲ್ರಿ? ನಾಚಿಕೆ ಯಾಕೆ ಮ್ಯಾನ್? ನಮ್ಮ ಆಸ್ತಿ ಕಮ್ಮಿ ಇದೆ ಮ್ಯಾನ್ ನನಗೆ. ಬೆಂಕಿ ಹಚ್ಚಿರಿ ನಿಮ್ಮ ಆಸ್ತಿಗೆ. ನನ್ನ ಮಗಳೇ ನಿಮ್ಮ ಆಸ್ತಿ ಕೂಡ ಬಾಳೆ ಮಾಡ್ತಾ ತಿಳ್ಕೊಂಡ್ರಿ ನೀವು. ನಮಗೆ ಆಸ್ತಿ ಇರ್ಲಿಕ್ಕೆ ಒಟ್ಟ ಹೋತ್ರಿ. ಹುಡುಗ ಒಳ್ಳೆ ಸಂಪನ್ನ ಇರ್ಬೇಕು, ಅದ ಒಂದು ದೊಡ್ಡ ಆಸ್ತಿ ರೀ. ಓಲ್ಡ್ ಮ್ಯಾನ್ ಕೊಂಡನವ್ರೆ, ನಿಮ್ಮ ಮಗಳನ್ನ ನನ್ನ ಮಗನಿಗೆ ಕೊಟ್ರೆ ಇಡೀ ಆಸ್ತಿ ನಿಮ್ದಾಗುತ್ತಾ ಮ್ಯಾನ್? ನಿಮ್ದಾಗುತ್ತೆ ಅಂದ್ರ ನನ್ನ ಮಗನಿಗೆ ಔಷಧಿ ಇಲ್ಲದೆ ರೋಗ ಇದೆ ಮ್ಯಾನ್. ಹಾ ತಿಳಿತು ಬಿಡ್ರಿ. ಅಲ್ರಿ ಕಾಂತರಾಜ್ ಅವರ, ಎಷ್ಟು ಚಂದ ಹೇಳ್ತೀರಿ ನನ್ನ ಮಗನಿಗೆ ಔಷಧಿ ಇಲ್ಲದೆ ರೋಗ ಇದೆ ಅಂತ. ನಿಮ್ಮಂತ ತಂದೆ ತಾಯಿ ಇದ್ರ ತೀರ್ತು ಮಕ್ಕಳ ಜನ್ಮ ಉದ್ಧಾರ ರೀ, ಉದ್ಧಾರ. ಮಕ್ಕಳಲ್ಲಿ ಒಳ್ಳೆ ಸಂಸ್ಕೃತಿ ಬೆಳಿಬೇಕಾದ್ರೆ ಮೊದಲು ತಾಯಿ ತಂದೆ ಒಳ್ಳೆಯವರಿರ್ಬೇಕು. ಅದನ್ನು ಬಿಟ್ಟು ನೀವು 2-2, 3-3 ಮದುವೆ ಮಾಡ್ಕೊಂಡು ನಿಮ್ಮ ಶ್ರೀಮಂತಿಕೆ ಅಮಲಿನೊಳಗೆ ನೀವೇ ದಾರಿ ಬಿಟ್ರೆ ಇನ್ನು ಮಕ್ಕಳು ಯಾವ ದಾರಿ ಹಿಡಿಬೇಕ್ರಿ? ನಿಮ್ಮಂತ ತಂದೆ ತಾಯಿ ಇರೋದ್ರಿಂದಾನ ಪ್ರಪಂಚದೊಳಗೆ ಎಷ್ಟೋ ಜನ ಹುಡುಗರು ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಪ್ರಾಣನೇ ಕಳ್ಕೊಂಡಾರ. ಇದನ್ನ ಯಾರಿಗೆ ಕಲಿಸಿರಿ?
ನಾವು ಹಿಡಿತೀನಿ ಇನ್ನು ಬೂಟ್ಲೆ ಬಡಿ ಮಕ್ಕಳನ್ನ. ಗುಡ್ಡನವ್ರೆ ನಮ್ಮ ಮಾತು ಕೇಳಿ. ಇಷ್ಟು ಬಿತ್ತಿಲ್ಲ ಲೋಪ ನನ್ನ ಮಗನೇ, ಕಚ್ಚಡ ನನ್ನ ಮಗನೇ, ಹೋಗೋ ಏನಾದ್ರು ತಿಂದ್ಬಿಡು, ಹೋಗೋ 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 ಕಚ್ಚಡ ನನ್ನ ಮಗನೇ. ಬಾಯಾರಿದೆ ಗಂಗೆ ಬಾ, ತಾಳಲಾರೆ ತುಂಗೆ ಬಾ, ಪ್ರೀತಿ ಜಲವ ಹರಿಸುಬಾ, ನನ್ನ ದಾಹ ತಣಿಸುಬಾ. ನಿಮ್ಮ ಅಪ್ಪ ಇದ್ದರೆ ನನಗೆ ಬಾಳ ತೊಂದರೆ, ಅವನು ಇರದೆ ಹೋದರೆ ನಮಗೆ ಸ್ವರ್ಗ ಈಧರೆ. ಬರುವೆಯಾ ಗಂಗೆಯೇ, ಬಾಯಾರಿದೆ ಗಂಗೆ ಬಾ, ತಾಳಲಾರೆ ತುಂಗೆ ಬಾ, ಪ್ರೀತಿ ಜಲವ ಹರಿಸುಬಾ, ನನ್ನ ದಾಹ ತಣಿಸುಬಾ. ಹನುಮಪ್ಪನ ಗುಡಿಯೇ ನನಗೆ ಆಸರೆಯಂತೆ, ಮನಿಗೆ ಬಂದ್ರ ನಿಮ್ಮಪ್ಪಗ ಬ್ಯಾಸರವಂತೆ. ನಿನ್ನ ಮುಖ ನೋಡದಿದ್ರೆ ನನಗದು ಚಿಂತೆ, ಚಿಂತೆ ಮಾಡಿ ಮುಗಿದರಂಗ ನನ್ನ ಸಂತೆ. ಮನಸ್ಸು ಮಾತಾ ಕೇಳದು, ಪ್ರೀತಿ ನೋವ ತಾಳದು, ಹೃದಯ ಏನು ಹೇಳದು, ನೀನು ಇರದೆ ಬಾಳದು. ಬರುವೆಯಾ ಗಂಗೆ, ಅಪ್ಪ ಹೋದ ಊರಿಗೆ ಸುಂಕವಿಲ್ಲ ದಾರಿಗೆ, ಬರುವುದವ ನಾಳಿಗೆ ತಿನ್ನಬಾರ ಹೋಳಿಗೆ. ನನಗೆ ನೀನೇ ಆಸರ, ಕಳೆಯ ಬರೋ ಬ್ಯಾಸರ, ನೀನು ಇರೋದು ಒಂಥರ ಮನಸ್ಸಿನೊಳಗೆ ಮರ ಮರ, ಕನಸಿನ ರಂಗಬ. ಅಪ್ಪ ಹೋದ ಊರಿಗೆ ಸುಂಕವಿಲ್ಲ ದಾರಿಗೆ, ಕೆಳ ಬರುವುದವ ನಾಳಿಗೆ ತಿನ್ನಬಾರ ಹೋಳಿಗೆ ಬಾ. ಇವನು ಬಗಲಾನು ಮುಚ್ಚಿಲ್ಲ, ಎಲ್ಲಿ ಹೋಗಿರ್ಬೇಕೀಕಿ? ರಂಗ್ಯಾನು ಇಲ್ಲ, ಗಂಗವನು ಇಲ್ಲ ಅಂದ್ರೆ ಏನೋ ಎಡವಟ್ ಆಗೈತಿ. ಕುರ್ಸಾಲೆ ರಂಗ್ಯ ಏನು ಓಡಿಸ್ಕೊಂಡು ಹೋದೋ ಏನು ಮಾಡಿದ್ವು? ಇವನವನು ಯಾರಂತ ಕೇಳೇ ಕೇಳ್ತೀನಿ. ತಂಗಿ ಚನ್ನಬಸವ ಗಂಗವನ್ನ ನೋಡ್ಯಾನ? ನೀರಿಗೆ ಹೋಗ್ಯಾರ ಪಕ್ಕ ನೋಡ್ಯಾನ? ಒಬ್ಬಕ್ರ ಇದ್ರು ಇಬ್ರಿದ್ರು ನೋಡ್ರಿ. ಹತ್ತಿರಿ ಹತ್ತರಕ ಬೋಳ ಈಗ ಆತ್ ನೋಡ್ ನನಗೆ ಆನಂದ ಬಾಳ. ಮಾವ ಅಷ್ಟು ಯಾಕೆ ಅನ್ಸ್ತೀನಿ ನಮ್ಮ ಅಪ್ಪಗೆ ನೀನು? ಅಂಜೋಬೇಕಲ್ಲ, ಅಂಜಲಿಲ್ಲ ಅಂದ್ರೆ ನಾನು ವಾದ ದೂರ ಬಿಡಿಸಿಬಿಡ್ತೇನೆ.
ನಾ ಊರು ಬಿಟ್ಟು ಹೋದ್ನಿ ಅಂದ್ರೆ ನಿನ್ನ ಮಾರಿ ಹಂಗೆ ನೋಡಿ ಅದಕ್ಕೆ ಅವ ಗಂಜಿ ಇಲ್ಲಿದ್ನಿ ಅಂದ್ರೆ ನಿನ್ನ ಮಾರಿಯರೇ ನೋಡ್ಬೇಕೈತಿ ಅಂತೇಳಿ ಅವ್ನು ಗಂಜಿ ಅದು. ಹೌದು ನಮ್ಮ ಅಪ್ಪ ನೀನು ಹೊರಗೆ ಹಾಕಿದ್ರೆ ನಾನು ಸುಮ್ಮನೆ ಇರ್ತಾನೆ ಅಂತ ಹೇಳಿದೆ ಏನು ಏನು ಮಾಡ್ತೀವಿ? ನಾನು ಒಂದು ಕ್ಷಣ ಈ ಮನೆ ನಿಂದ್ರಂಗೆ ಇಲ್ಲ. ಎಲ್ಲಿ ಹೋಗಿ ನೀನು ಕೂಡ ಬರ್ತೀನಿ. ನೀನು ನಾನು ಜೋಡಿ ಬಾಂಧಿ ಅಂದ್ರೆ ನಿಮ್ಮ ಅಪ್ಪ ಇಬ್ಬರನ್ನ ಹೊಡೆದು ಹೊಳ್ಯಾಗ ಹೋಗೋದು ಬಿಡ್ತಾನೆ. ಹೋಗಿದ್ರೆ ಒಗಿಲಿ ಕೂಡ ಸಾಯಿನು ನನ್ನ ಮಾತ್ರ ನೀ ಬಿಟ್ಟು ಹೋಗ್ಬೇಡ ಮಾವ. ನೀ ಅಷ್ಟೊಂದು ಪ್ರೀತಿ ನನ್ನ ಮೇಲೆ ಇಟ್ಕೊಂಡೆ ಅಂದ್ರೆ ನಾನು ನಿನ್ನ ಬಿಟ್ಟು ಎಲ್ಲಿ ಹೋಗೋದು? ಹೋಗ್ಲಿ ನಿಮ್ಮ ಅಪ್ಪ ಊರಿಗೆ ಯಾಕೆ ಹೋಗ್ಯಾನು? ನಮ್ಮಪ್ಪ ವರ ನೋಡಕ. ಹೊರ ನೋಡಕ್ಕೆ ಹೋಗ್ಯಾನ? ಯಾರಿಗೆ? ನೀ ಯಾಕೆ ಅಷ್ಟು ಗಾಬರಿ ಹಾಕಿ ನನಗೆ? ಮತ್ತು ನಿನ್ನ ಯಾರಿಗಾರೆ ಮಾಡಿಕೊಟ್ಟಂದ್ರೆ? ಮಾವ ನಮ್ಮಪ್ಪ ನನ್ನ ಮದ್ವೆ ಮಾಡಂಗಿದ್ರೆ ನಾನ್ಯಾಕೆ ಮದ್ವೆ ಇಲ್ಲ ಈ ಮನೆಯಾಗ ಇರ್ತಿದ್ನಿ. ಅವ ನೋಡ್ಲಾರ್ದು ವರ ಉಳ್ದಿಲ್ಲ, ತಿರ್ಗಾಡ್ಲಾರ್ದು ಊರು ಉಳ್ದಿಲ್ಲ. ಅಂದ್ರೆ ನಮ್ಮಪ್ಪ ಅಂತ ನಾಡಾಗಿಲ್ಲದ ಜಿಪುಣದಾನ. ಇನ್ನು ಈಗಿನ ಕಾಲದಾಗ ಯಾ ನನ್ನ ಮಂಗ್ಯನ ಮಗ ವರದಕ್ಷಿಣೆ ಇಲ್ಲ ಮದುವೆ ಹಾಕಿ ಮುಂದೆ ಬರ್ತಾನೆ. ಅವ್ ಹಂಗ ನೋಡ್ಕೊತ ಹೋಗ್ಲಿ, ನಾವು ಹಿಂಗ ಮಾಡ್ಕೋತ ಹೋಗೋಣ. ಏನದು ಪ್ರೀತಿನ? ಅಲ್ಲ ಮಾವ, ನಿನ್ನೆ ನಿನಗೆ ಹನುಮಪ್ಪ ಪ್ರತ್ಯಕ್ಷ ಆಗಿದ್ನಂತಲ್ಲ? ಹೌದು, ಆಗಿದ್ದಿಲ್ಲ. ಅಯ್ಯೋ, ನಿನಗೆ ಪ್ರತ್ಯಕ್ಷ ಆಗಿದ್ದ ಹನುಮಪ್ಪ ಅಲ್ಲ, ನಮ್ಮಪ್ಪ ಗುಂಡಪ್ಪ. ಹತ್ತಿರಿ ಹತ್ತರಕ ಬೋಳ. ತ್ರಿಲೋಕದಿ ಇಲ್ಲ ನಿನ್ನಂತ ಶಕ್ತ, ನಿನಗ್ಯಾರು ಇಲ್ಲ ನನ್ನಂತ ಭಕ್ತ. ಹವ ಹಾಕಬ್ಯಾಡೋ ಹಸಗೇಡಿ ಭಕ್ತ, ಬರಿ ಮಾಯಿ ಮಾತಿಗೆ ಮಣಿಯಂಗಿಲ್ಲ, ಹವ ಹಾಕಿ ಬಿಟ್ಟರ ಹಣಿಯಂಗಿಲ್ಲ. ಹತ್ತಿರಿ ಹತ್ತರಕ ಬೋಳ. ನನಗೆಲ್ಲ ಸಮಸ್ಯೆ ಬಿಡದಿತ್ತು ಬಾಳ. ಹೋಗ್ಲಿ, ನಿನಗೆ ಯಾರು ಹೇಳಿದ್ರು ಹೇಳ? ನಮ್ಮಪ್ಪನ ಹೇಳಿದ. ನಿನ್ನೆ ರಾತ್ರಿ ನೀವು ಊಟ ಮಾಡಿ ಮಲಗಕ್ಕೆ ಹೋಗಿದ್ದೆಲ್ಲ ಗುಡಿಗೆ, ನಿನಗೆ ಮೊದಲು ಊಟ ಮಾಡಿ ನಮ್ಮಪ್ಪ ಹೋಗಿ ಮುಚ್ಕೊಂಡು ಕುಂತಿದ್ದ. ಹತ್ತಿರಿ ಹತ್ತರಕ ಬೋಳ. ಹತ್ತು ನಿಮ್ಮ ಅಪ್ಪನ ಕೊಳ್ಳಿ ಗಾಳ. ಉತ್ತರಿ ಮಳಿ ಹೋಗುದ್ರಾಗ ಬಿತ್ತಾವನ ಬಿಳಿ ಜ್ವಾಳ. ಮಾವ, ನೀ ಬಿತ್ತಿದ್ರೆ ಬಿಳಿ ಜ್ವಾಳ, ಬೆಳಿತಾವ ಮುತ್ತು ರತ್ನ ಹವಳ. ನಿನ್ನ ಬಿತ್ತುನ್ಕಿ ಭಾಳ ನಿವಳ, ನೀ ಏನು ಉಣ್ತಿ ಹೇಳ? ನನಗೆಲ್ಲ ಹಸು ಆಗೈತಿ ಬಾಳ, ನೀ ಏನು ಮಾಡಿ ಉಣಿಸ್ತಿ ಹೇಳ? ನೀ ಏನು ಉಣ್ತಿ ಹೇಳ? ನೀ ಹೂ ಅಂದ್ರೆ ಪಂಚ ಪಕ್ವಾನ ಮಾಡಿ ಹಾಕ್ತೀನಿ. ಪಂಚ ಪಕ್ವಾನ? ಅದೆಲ್ಲ ನಿನ್ನ ಪಂಚ ಪಕ್ವಾನ. ಚಜ್ಜಿ ಚಪಾತಿ ಹಸಿಮೆಣಸಿನಕಾಯಿ ಸೀಕರಣಿ ಅದನ್ನು ತಿಂದು ತಿಂದು ನಂದು ಬಗಾ ಬಗಾ ಉರಿಯಾಕ್ತೈತಿ ಹೊಟ್ಟೆ. ಇಲ್ಲಳ ಮಾವ, ಇನ್ಮೇಲೆ ನನಗೆ ಕಮ್ಮನ ಶಾವಿಗೆ ಬಸೋದು, ತುಪ್ಪ ಕಾಸಿ, ಶಾಂಡ್ಗೆ ಹಪ್ಪಳ ಕರೆದು, ಉಪ್ಪಿನಕಾಯಿ ಹಚ್ಚಿ ಊಟ ಮಾಡಿಸ್ತೀನಿ. ಊಟ ಮಾಡೋಕ್ಕಿಂತ ಮೊದಲು ಪ್ರೀತಿ ಆಟ ಆಡು. ಮತ್ತೆ ಊಟ? ಈ ನಿನ್ನ ಕಣ್ಣೋಟ ಮರಿಸಿ ಬಿಟ್ಟೈತಿ ನನ್ನ ಊಟ. ನಿನ್ನ ಮೈ ಒಂದು ಮಲ್ಲಿಗೆ ಹೂವಿನ ತೋಟ, ನನ್ನ ಮನಸ್ಸನ್ನು ದುಂಬಿಯಲ್ಲಿ ನಡೆಸೈತಿ ಆಟ. ತುಟಿ ಎಂಬ ಹೂವಿನ ಮ್ಯಾಲ ನೆಟ್ಟೈತಿ ನೋಟ, ಈ ದುಂಬಿಗಿಂದು ಅದೇ ಸಿಹಿಜೇನಿ ನೋಟ. ಏರಿಸಿಬಿಟ್ಟೆಲ್ಲ ಮತ್ತ ನಿನ್ನ ಒಂದೊಂದು ಮಾತು ಓಣಿಸಿದಂಗ ಮುತ್ತ. ನಿನ್ನ ಮಾತು ಕೇಳಿ ಆಗೈತಿ ನನಗೆ ಸುಸ್ತ, ಊಟ ಮಾಡಬಾರ ನೀ ಜಬರ್ದಸ್ತ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ ಇಂದು ನಿನ್ನ ಸೇರಿ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ ಇಂದು ನಿನ್ನ ಸೇರಿ. ಐ ಲವ್ ಯು, ಐ ಲವ್ ಯು. ಆ ಬಾನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಎಂದೆಂದು ಹಿತವಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನನ್ನ ಪ್ರಣಯ ಮಧುರ ಗಾನ. ನೀನೇ ನನ್ನ ಪ್ರಾಣ, ನನ್ನ ಪ್ರಣಯ ಮಧುರ ಗಾನ. ನಿನ್ನ ಬಿಡಲಾರೆ ನಾನೆಂದಿಗೂ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ ಇಂದು ನಿನ್ನ ಸೇರಿ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ ಇಂದು ನಿನ್ನ ಸೇರಿ. ಐ ಲವ್ ಯು, ಐ ಲವ್ ಯು. ನಿನ್ನವನ ಗಂಗವ್ವ, ನಿನಗೆ ಏನ್ ತಾಕೀತು ಮಾಡಿದ್ದು ನಿನ್ನವನ?
ಅಲ್ಲಿ ಬಗಲ ಹಂಗ ತೆರಲ್ ಬಿಟ್ಟ ಕಮ್ಮರ್ ಕೊಳ ಬಾಯಿನಾಗ ಇಟ್ಟ ನೀವು ನಾವು ನೀ ಕರಿಮಾರಿ ಬಿಂದಿಗೆ ಮೇಲೆ ಹತ್ತಿಯ ನಿನ್ನವನ ನೀನು ಏನ್ ತಾಕೀತು ಮಾಡಿದ್ನೋ ಶಿವನ ನೀ ಇಲ್ಲಿ ಯಾಕೆ ಬಂದಿದ್ದು ಹರ್ನ ಯಪ್ಪ ನಾ ಬೇಕಂತ ಬಂದಿಲ್ಲ ನಾ ನೀರ್ ತರಕ್ ಬಂದಿದ್ನಿ ಇವನು ನನ್ನ ಬೆನ್ ಹಿಂದಿಂದ ಬಂದದ್ದು ನಿಂದೇನು ತಪ್ಪಿಲ್ಲ ತಂಗಿ ಇಲ್ಲಪ್ಪ ನಂದೇನು ತಪ್ಪಿಲ್ಲ ಈ ಮಗನ ಬೆನ್ ಹತ್ತಿ ಬಂದಾನ ಹಂಗಾದ್ರೆ ತಗೋ ಹೊಡಿ ಮಗಳ ಹೊಡಿ ಮಗಳ ಹೊಡಿ ಮಗಳ ಹೊಡಿ ಮಗಳ ಬಡಿ ಮಗಳ ಕಡಿ ಮಗಳ ಹೊಡಿ ಮಗಳ ಬಡಿ ಮಗಳ ಕಡಿ ಮಗಳ ಒದಿ ಮಗಳ ಬಿಡಬೇಡ ಅವನ್ನ ಮುಂದೆ ಬಂದ್ರ ಹಾಕಿ ಗುಮ್ಮು ಹಿಂದೆ ಬಂದ್ರ ಜಾಡಿಸುವದಿ ಬಿಡಬೇಡ ಅವನ್ನ ಇವ ಸುಮ್ಮ ಕೂತ್ರ ನಮ್ಮ ಮಾನ ಕಳಿತಾನವೋ ನಾವು ಸೈಲ ಬಿಟ್ರ ನಮ್ಮ ತೆಲಿಯ ಬೋಳಿಸ್ತಾನವೋ ಹೊಡಿ ಮಗಳ ಬಡಿ ಮಗಳ ಕಡಿ ಮಗಳ ಒದಿ ಮಗಳ ಬಿಡಬೇಡ ಅವನ ಮುಂದೆ ಬಂದ್ರ ಹಾಕಿ ಗುಮ್ಮು ಹಿಂದೆ ಬಂದ್ರ ಜಾಡಿಸುವದಿ ಬಿಡಬೇಡ ಅವನ ಮಾವ ಬಾಯಿ ಮಾಡಬೇಡ ನೀ ಸುಳ್ಳ ಕಾಡಬೇಡ ಬರೇ ಸಂಶಯ ಹಿಡಿಬೇಡ ಕಣ್ಣ ಕಿಸದ ನೋಡಬೇಡ ಮಾವಂತ ಬಾಳ ನಿನ್ನ ನಂಬಿ ಬಂದನೋ ಮನಸ್ಸು ತುಂಬಾ ಪ್ರೀತಿ ಪ್ರೇಮ ತುಂಬಿ ತಂದನೋ ನನ್ನ ಮಾತು ಬೆಲ್ಲ ಮನಸ್ಸು ಕುಲ್ಲ ಮುಕುಲ್ಲ ನಾನಿನ ಬಿಟ್ಟು ಹೋಗೋದಿಲ್ಲ ಹೆಂಗ ತಗದ ನೋಡ ಗೊತ್ತ ಹೊಡಿ ಮಗಳ ಜಡಿ ಮಗಳ ಬಡಿ ಮಗಳ ಬಡಿ ಮಗಳ ಕಡಿ ಮಗಳ ಬದಿ ಮಗಳ ಬಿಡಬೇಡ ಅವನ ಮುಂದೆ ಬಂದ್ರ ಹಾಕಿ ಗುಮ್ಮು ಹಿಂದೆ ಬಂದ್ರ ಜಾಡಿಸೋದಿ ಬಿಡಬೇಡ ಅವನ ಏ ಮಂಗ್ಯಾರ ಮಗನ ನೀ ಇಲ್ಲಾಕ್ ಬಂದಿದ್ದಿ ಓ ಮಗನ ನಿನಗೆ ಏನ್ ತಾಕೀತು ಮಾಡಿದ್ನಿ ನೀರ್ ಕುಡಿಬೇಕಂತ ಬಾಯಿಗೆ ಬಂದಿನಿ ಅಟ್ನಾಗ ಗಂಗು ಸಿಕ್ಕು ನೀರ್ ಕುಡಿಸ್ಲಾತು ನಾನು ಕುಡ್ಕೋತ ಕೂತೀನಿ ನೀರ್ ಕುಡ್ಸಾದಿದ್ಳು ಹಾಲು ಕುಡ್ಸಾದಿದ್ಳು ನಿನ್ನ ಅವನ ಏ ಮಗನ ನೀ ಇಲ್ಲಿ ಕೂತ್ರ ಕಾಯಂ ಹಾಲು ಕುಡಿ ಹಂಗ ಕಾಣಿಸ್ತಿ ನಡಿ ಮಗನ ಬಸ್ಸಿಗೆ ಹತ್ತಿಸ್ತೀನಿ ನಿನ್ನ ಕಾಲ್ ಬೀಳ್ತೀನಿ ನಾನು ಊರು ಬಿಟ್ಟು ಕಳಿಸ್ಬೇಡ ಇನ್ನ ಎಂತ ತಪ್ಪು ಮಾಡುದು ತಪ್ಪು ಮಾಡುದ್ರತಿ ಆ ಮಗನ ನೀ ಇರುದು ಬೇಕಾಗಿಲ್ಲ ಇಲ್ಲಿ ನಿನಗೆ ಏನ್ ಹೇಳಿದ್ನ ನಡಿ ಮಗನ ನಿನ್ನ ಕಳಿಸಿ ಬರ್ತಾನ ಮಗನ ಯಾಕಂದ್ರೆ ನಾ ಕಾಸ ಹೇಳ್ತೀನಿ ಇರ್ಲಿ ಇರ್ಲಿ ಕಾಕಿ ಮಗ ಮಗನ ಅಲ್ಲೇ ಗುಡಿಯಾಗ ಬೀಳುದ್ ಹಣಮಾಪನ ಗುಡಿಯಾಗ ಒಟ್ಟ ಮನಿಗೆ ಬರಂಗಿಲ್ಲ ನೀರ್ ಕುಡಿಲಾಕ ಬರಂಗಿಲ್ಲ ಸುಮ್ಮಿ ಸರ ನೆನ್ ಬಿಡ್ತಾರ ನೀ ಅಲ್ಲೇ ಗುಡಿಯಾಗ ಹಂದಿ ಕುನ್ನಿಗದ ಸುಮ್ಮಿ ಬೀಳುದ ಕೌದಿ ಚಾಪಿ ಬಂಗಾರ ಅಂತಾವ ಗುಡಿಯಾಗ ಅಲ್ಲೇ ಗುಡಿಯಾಗ ಇರ್ಲಿ ಅವ ಹೋಗ್ ಮಗನ ನೀ ಗುಡಿಯಾಗ ಬೀಳ ಊಟ ಮಗನ ಸುಮ್ಯಾರ್ ಕೈ ಕೊಟ್ಟು ಕಳಿಸ್ತಾರ ಓ ಮಂಗ್ಯಾರ ಮಗನ ಮಗನಿಗೆ ಊಟ ಊಟ ಮಾಡಿದ್ರ ಮಗನ ಮಗನಿಗೆ ಊಟ ಬೇಕತ್ತ ಇಟ್ಟತನ ಊಟ ಮಾಡಿ ಸಾಕಾಗಿಲ್ಲ ನಿಲ್ಲಿ ಹೋಗ ಮಗನ ಏ ನಿನ್ನ ಅವನ ನೀರು ಕುಡಿಸಾದಿದ್ಯಾ ಯಾವಾಗ ನೀರ ಪೆಪ್ಸಿ ಕುಡಿಸ್ ಪೆಪ್ಸಿ ನಡಿ ನಿನ್ನ ಅವನು ಬರಿಗೆ ಅಮ್ಮ ಪಾಳಮ್ಮ ರೊಟ್ಟಿ ಉಂಡಾಲಮ್ಮ అమ్మ అశకూడరు ఉండాలమ్మా అన్న పాళ్ళన్న గుండన్న என்ன கோபி மச்சின பாಳ್ಯ என்ன பாళ్ళம்மா என்ன చెప్పుండ్రా ఎన్న పాళ్ళ తిరుసల గుట్ట వెళుతున్న హలగని పోడే పాయ భిక్ష ಬೇಡದ ఉండాల పాళ్ళದ రొట్టె ఉండాలమ్మ పాళ్ళ జనేರ್ತನ ಮತ್ತ ఉండాలి పాళ్ళ చంద్రబాబు నీ మావ ఉండాలి పాళ్ళ ಎಲ್ಲ
ಎನ್ನ ಕರಗಬಾರ್ದು ನಾಳೆ ಪಾಳೆಯಿಂದ ಸೀಟು ಉಂಡಲ್ಲ ಎನ್ನ ನಿನಗೂ ಸೀಟು ಉಂಡಲ್ಲ ನನಗೂ ಸೀಟು ಉಂಡಲ್ಲ ಇಬ್ಬರು ಸಂಬಳಿಸ್ಕೊಂಡಲ್ಲ ಪೋಯ ಎನ್ನ ನರಕಬಾರಿಂದ ಪಾಳ್ಯ ಎನ್ನ ಚುಚ್ಚಾಪಂದ ಪಾಂಡ್ಯ ಚಪ್ಪುಂಡ್ರ ಪಾಳ್ಯದನ್ನ ಪಾಳ್ಯ. ಓಂ ಶ್ರೀ ರಾಮದೂತಾಯ ನಮಃ. ಓಂ ಶ್ರೀ ಅಂಜನಿ ಪುತ್ರಾಯ ನಮಃ. ಓಂ ಶ್ರೀ ಪವನ ತನಯಾಯ ನಮಃ. ಓಂ ಶ್ರೀ ಮಕರಧ್ವಜ ಪುತ್ರಾಯ ನಮಃ. ತಂದೆ ಮಾರುತಿರಾಯ, ನನ್ನ ಬುದ್ಧಿಯ ಒಯ್ದು ಪ್ರಸನ್ನನಾಗು ತಂದೆ. ಎಲೈ ನೀಚ ಭಕ್ತನೇ, ನಿನ್ನ ಚಿತ್ತ ಚಂಚಲವಾದ ಭಕ್ತಿಗೆ ಮೆಚ್ಚಿ ನಾನು ಪ್ರಸನ್ನನಾಗಿದ್ದೇನೆ. ಬೇರೆ ನಿನಗೆ ಏನು ಬೇಕು ಕೇಳು, ತಡ ಮಾಡಿದರೆ ನನಗೆ ಶಾಪ ಕೊಡುತ್ತೇನೆ. ಯಾಕೆ ತಂದೆ ಶಾಪ ಕೊಡುವಂತ ಪಾಪ ನಾಯೇನು ಮಾಡಿದ್ದೇನೆ? ಎಲೈ ನೀಚ ಭಕ್ತನೇ, ನನ್ನ ಪರಮ ಭಕ್ತನಾದ ಗುಂಡಪ್ಪನಿಗೆ ನೀನು ಬಹಳ ತೊಂದರೆ ಕೊಡುತ್ತಿರುವೆ ಮಗನೇ. ತಂದೆ, ನನ್ನ ಜೀವನದಲ್ಲಿ ನಾವು ಯಾರಿಗೂ ತೊಂದರೆ ಕೊಡುವಂತ ಮನುಷ್ಯನ, ಆದರೆ ನನ್ನ ಮಾವನೇ ತನ್ನ ಮಗಳ ಮೇಲೆ ಸಂಶಯಾಸ್ಪದ ಮಾಡಿ ನನ್ನನ್ನು ಕೀಳು ದೃಷ್ಟಿಯಿಂದ ನೋಡುತ್ತಿದ್ದಾನೆ. ತಂದೆ, ಆದರೂ ನನ್ನ ಮಾವನಂತ ಒಳ್ಳೆಯ ವ್ಯಕ್ತಿ ಇಡೀ ನಮ್ಮ ಜಿಲ್ಲಾದಲ್ಲಿಯೇ ಇಲ್ಲ. ನಾನು ಇಲ್ಲೇ ಗುಡಿಯಲ್ಲೇ ಇದ್ದರೂ ನನಗೆ ಅಂತಾದು ಇಂತಾದು ಊಟಕ್ಕೆ ತಂದು ಕೊಡುತ್ತಾನೆ ಮತ್ತು ಹೊಚ್ಚುಗಳ ಕಾಸುಗಳ ಕೊಟ್ಟಿದ್ದಾನೆ. ಇದಾ ಏನು ಕೊಡಬೇಕು ತಂದೆ? ಇಷ್ಟೆಲ್ಲ ಕೊಟ್ಟರು ನೀನು ಅವನ ಮಗಳನ್ನು ಬಯಸುವುದು ತಪ್ಪಲ್ಲವೇ ಮೊಮ್ಮಕ್ಕಟ್ಯ? ತಂದೆ, ವಯಸ್ಸಿಗೆ ಬಂದ ಒಂದು ಗಂಡು ಒಂದು ಹೆಣ್ಣು ಒಬ್ಬರನ್ನೊಬ್ಬರು ಬಯಸುವುದು ಸಹಜ. ಅದು ಸೃಷ್ಟಿಯ ನೇಮವೂ ಹೌದು. ಮೇಲಾಗಿ ನಾನು ನನ್ನ ಮಾವನ ಮಗಳನ್ನು ಬಯಸುವುದು ತಪ್ಪೆ? ಬಯಸುವುದಕ್ಕೂ ಒಂದು ಯೋಗ್ಯತೆ ಇರಬೇಕು ಕುರುಸಾಲ್ಯ. ಅಂದರೆ ಏನು ವಾಯುಪುತ್ರ? ಎರೋ ಮಗನೇ, ನೀನು ನಿಲ್ಲಲು ನೆಲೆ ಇಲ್ಲದ ಬಡವ, ಆಸ್ತಿ ಇಲ್ಲದ ಅನಾಥ. ನಿನ್ನಂತವರಿಗೆ ಮಗಳನ್ನು ಹೇಗೆ ಕೊಡುತ್ತಾರೆ ಹಡಿಸಿಗಂಡ? ಏಕೆ ನಗುತ್ತಿರುವೆ ಭಕ್ತ? ಹೇ ವಾಯುಪುತ್ರ, ನನಗಾಯಿತು ವಿಚಿತ್ರ, ನಿನಗೂ ಗೊತ್ತಿಲ್ಲವೇ ನನ್ನ ಸಚಿತ್ರ. ಅಂದರೆ ಸುಳ್ಳು ಹೇಳಿದ್ದನ್ನು ನರಮಾನವ ನಂಬಬಹುದು, ನಂಬುತ್ತಾನೆ. ದೇವಪುರುಷನಾದ ನೀನು ನಂಬುವುದೇ? ಹಾಗಾದರೆ ನೀನು ಅನಾಥನಲ್ಲವೇ? ಅನಾಥನಲ್ಲ ಎಂಬ ಅನುಮಾನವೇ? ಶ್ರೀರಾಮದೂತ, ನಿನ್ನ ದಿವ್ಯ ದೃಷ್ಟಿಯನ್ನೊಮ್ಮೆ ಬೀರಿ ನೋಡು. ನನ್ನ ಆಸ್ತಿ ಎಷ್ಟಿದೆ ಅಂತ ನಿನಗೆ ಗೊತ್ತಾಗುತ್ತಿದೆ. ಭಕ್ತ, ನೀನೇ ಹೇಳು, ನನಗೆಲ್ಲ ತಿಳಿಯುತ್ತದೆ. ಯಾಕಂದ್ರೆ ನನ್ನ ತಲೆ ಕಂಪ್ಯೂಟರ್ ಇದ್ದ ಹಾಗೆ. 11 ಕರೋಡ ಹಾರ್ಡ್ ಕ್ಯಾಶ್ ಹಂಗರಿಗೆ ಎಲ್ಲನ ಬ್ಯಾಂಕಿನಲ್ಲಿದೆ. 32 ಮಣ ಬಂಗಾರ ತಿಗಣಿಬಿದಿರಿ ಸೊಸೈಟಿಯಲ್ಲಿದೆ. 51 ಕ್ವಿಂಟಲ್ ಚೊಕ್ಕ ಬೆಳ್ಳಿ ಹೊಕ್ಕುಂಡಿ ಸ್ಟೇಟ್ ಬ್ಯಾಂಕಿನಲ್ಲಿದೆ. 300 ಎಕರೆ ಕಬ್ಬಿದೆ, 150 ಎಕರೆ ದ್ರಾಕ್ಷಿ ಇದೆ. ಎಳೆ ಮಡ್ಡಿ ಅಂತೂ ಸಾಕಷ್ಟಿದೆ. ಇಷ್ಟೆಲ್ಲ ಇದ್ದರೂ ನಿಮ್ಮ ಮಾವನಿಗೆ ಅನಾಥನೆಂದು ಸುಳ್ಳು ಏಕೆ ಹೇಳಿದೆ ಮೊಮ್ಮಗನೇ? ನಾನು ನನ್ನ ತಂದೆ ತಾಯಿಯ ಜೊತೆ ಚಾಲೆಂಜ್ ಮಾಡಿ ಬಂದಿದ್ದೇನೆ. ಏನೆಂದು? ಹಣ ಬಲವೋ ಜನಬಲವೋ ಎಂಬ ವಾಗ್ವಾದದಲ್ಲಿ ನಾನು ಜನವೇ ಬಲವೆಂದೆ. ಹಾಗಾದರೆ ಜನವೇ ಬಲವೆಂದರೆ ಯಾವ ಹಣವಿಲ್ಲದ ಆಸ್ತಿವಂತನಲ್ಲವೆಂದು ಹೇಳಿ ಗುಂಡಣ್ಣನವನ ಮಗಳನ್ನು ಮದುವೆ ಮಾಡಿಕೊಂಡು ಬಂದರೆ ನಿನಗೆ ಚೈನಿ ತಿರುಗಾಡಲಿಕ್ಕೆ ಒಂದು ವಿಮಾನ ಕೊಂಡು ಕೊಡುತ್ತೇವೆ ಎಂದು ಹೇಳಿದರು. ಅದಕ್ಕೆ ನಾನು ನನ್ನ ಮಾವನಿಗೆ ಆಸ್ತಿ ಇಲ್ಲ ಅಂತ ಸುಳ್ಳು ಹೇಳಿದೆ. ಹೇ ಭಕ್ತ, ಹಾಗಾದರೆ ನಾಳೆ ನಿನ್ನ ಮ್ಯಾರೇಜ್ ಆಯಿತೆಂದು ತಿಳಿದುಕೋ. ತಂದೆ, ಏನಿದು ನಿನ್ನ ಮಾತು? ನಾನು ಸತ್ತರೂ ನನ್ನ ಮಾವ ತನ್ನ ಮಗಳನ್ನು ನನಗೆ ಕೊಡುವುದಿಲ್ಲ ಅನಿಸುತ್ತದೆ. ನೀನೇನೋ ಚಿಂತೆ ಮಾಡಬೇಡ ಭಕ್ತ. ಇವತ್ತು ರಾತ್ರಿ ಬೆಳತನ ಅವನ ಹೊಟ್ಟೆಯಲ್ಲಿ ಹೊಕ್ಕು ಅವನ ಮಗಳನ್ನು ನಿಮಗೆ ಕೊಡುವಂತೆ ಅವನ ಮನಸ್ಸನ್ನು ಚೇಂಜ್ ಮಾಡುತ್ತೇನೆ ಭಕ್ತ. ತಂದೆ, ನನ್ನೊಂದು ಕರಹಾರು.
ನನ್ನ ಆಸ್ತಿ ಇಷ್ಟಿದೆ ಅಂತ ನನ್ನ ಮಾವನಿಗೆ ಗೊತ್ತಾದರೆ ನಾನು ಸತ್ತರೂ ಅವನ ಮಗಳನ್ನು ಮದುವೆ ಮಾಡಿಕೊಳ್ಳುವುದಿಲ್ಲ. ಮದುವೆ ಆದ್ಮೇಲೆ ಬೆಕ್ಕದಂಗೆ ಗೊತ್ತಾಗುತ್ತೆ. ನಾ ಎಲ್ಲ ಸುದ್ದು ಮಾಡುತ್ತೇನೆ, ನೀನು ಧೈರ್ಯದಿಂದ ಮಲಗಿಕೋ. ನಾನು ಈಗಿಂದೀಗಲೇ ಹೋಗಿ ನಿಮ್ಮ ಮಾವನ ಹೊಟ್ಟೆಯಲ್ಲಿ ಹೊಗಿಬೀಳುತ್ತೇನೆ ಭಕ್ತ. ಧನ್ಯನಾದೆ ಪವನ ಸುತ. ತಥಾಸ್ತು. ಹತ್ತಿರ ಎತ್ತರಕ ಬೋಳ, ಇನ್ನಾತು ನಿನ್ನ ಮನಿ ಹಾಳ. ಹೋಗಿ ಕೆಲಸ ಮಾಡ್ಕೋ. ರಂಗಣ್ಣ, ಏ ರಂಗು, ಹೇಳು, ಬೆಳಗಾಗೈತಿ, ಹೇಳು. ಏ ರಂಗು, ಹೇಳು ಯಪ್ಪ, ಹೇಳು. ಬೆಳಗಾಗೈತಿ, ಹಂಗ ಮಕ್ಕೊಂಡಿದ್ದ. ನಿನಗೆ ಮನಗಂಡ ಜಳಕಕ್ಕೆ ಸುಟ್ಟು ನೀರು ಕಾಸಿ, ನಿನಗೆ ತಿರ್ಲಾಕ ಉಪ್ಪಿಟ್ಟ, ಸಿರ, ದ್ವಾಸಿ, ಕುರ್ಮಾಪುರಿ, ಇಡ್ಲಿ ಎಲ್ಲ ಮಾಡಕ್ ಹೇಳು ಗಂಗುಗ. ಹೇಳ, ನಿನಗೆ ಫಸ್ಟ್ ಕ್ಲಾಸ್ ಎಣ್ಣೆ ಹೆಚ್ಚಿ ನೆತ್ತಿಗೆ ಅಂಗಾಲ ತಿಕ್ಕೆ ನಿನ್ನ ಶಿಸ್ತ ಎರಿತನು. ನಡಿಪ ಹೋಗು ಮನಿಗೆ. ನಾನೇ ಬಂದು ಹೋಗ ರಂಗಣ್ಣ. ನಾ ಏನು ಕನಸು ಗಿನಸು ಕಾಣ್ಲ ಏ ಇಲ್ಲ ಕರೆನ ಈಗ ಹಂಗೆ ಹಂಗೆ ನಾ ಏನು ಎದ್ದು ಕೂತು ಏನು ಮನ್ಕೊಂಡು ಹೇಳು. ನನಗೇನು ಗೊತ್ತಾರೆ ಏ ಕಣ್ಣು ತೆಗೆದು ಹೇಳು. ನಾ ಏನು ಮನ್ಕೊಂಡು ಏನು ಕೂತು ಕೂತಿಲ್ಲ ಕೂತಿಲ್ಲ. ಹಂಗಾದ್ರೆ ನಮ್ಮ ಮಾಮ ನನ್ನ ಕೈಲಾಕ್ ಬಂದಾನಂತ ಕರೆನೋ ಸುಳ್ಳು ಕೇಳು. ಮತ್ತೇನಪ್ಪ ಕರೆನ ಸುಳ್ಳು ಕರೆ ಕರೆ ನಾನು ಬಂದು ಗಂಗು ಕರೆನ ಬಂದಾನಂತ ಇನ್ನೇನು ಕೇಳ ಕರಿಲಾಕ ಬಂದಾನ ಕರೆನ ಕರ್ಲಕ್ ಬಂದೆ ಅಮ್ಮ ಕರೆನ ಬಂದು ಮೊದಲ ಏನ್ ಹೇಳಿದ್ದೆ ನನಗೆ ಏನ್ ಹೇಳಿದ್ದಿ? ಮತ್ತೆ ನಿನ್ನ ಮಗಳು ಕೊಡ್ತಾರಂತ ಹೇಳಿದ್ಲೆ ನನಗ. ಕಿಸ್ಬಾಯಿ ಹೇಳಿ ಕಿಸ್ಬಾಯಿ ನಿನ್ನ ಏನ್ ಕೊಡ್ತಾರೋ. ನೀವು ನನ್ನ ಹಳೆ ಹಂಗ ಗೊತ್ತೇನ ಅಂತಿದೀವಿ ಒಳಗೆ ನಾವು ಶಿವರಾಜ್ ಕುಮಾರ್ ಆಗ ಮಗ ಶಿವರಾಜ್ ಕುಮಾರ್ ಹಿರಿಯ ಕೊಡ್ತೀವಿ. ಹೋಯ ಬಿಡಿ ನೀವು ಕಾಸ ನನ್ನ ಹೆಂಡತಿ ಅಕ್ಕನ ತಂಗಿ ಗಂಡನ ಅಕ್ಕನ ಸ್ವಾಗತ್ತಿ ಮಗಳು ಮಾವನ ಅಂಟಿ ಸಿಗೋವನ ಕಾಕುನ ಸಿಗೋವನ ಮೊಮ್ಮಗ ಎಷ್ಟುದಾಯ್ತು ಮಾರಾಯ ಸಂಬಂಧ ಹಂಗ ಅವ್ ಸಂಧಿ ಹೊರತ್ತುವ ರಂಗಣ್ಣ ಹೋಗು ನಡಿಪ ಮನಿಗೆ. ಮನಿಗೆ ಹೋಗು ನಡಿ. ಮಾತು ನಮ್ಮ ಮಾವ ಹಂಗ ಹಿಂಗ ಹೇಳ್ತಿದ್ದಲ್ವ ಕೂಸಾಲೆ ಕರೆ ಕರೆ ನಮ್ಮ ಮಾವ ಭಾಳ ಚಲೋ ಮನುಷ್ಯ. ಏ ಮತ್ತ ನಾ ಹೇಳಿಲ್ಲ ನಿನಗ ಊಟಗುಣ ಹಂಗಾದ ಹಿಂಗ ನಾ ಬ್ಯಾರೆ ತಿಳ್ಕೊಂಡಿದ್ದೆ ಮಾರಾಯ ಹಂಗಾದ ಹಿಂಗದ ಬಾಳ ಚಲೋ ಅದ ಹೇಳಿದಿಲ್ಲ ಮಾವ. ನಡಿಪ ರಂಗಣ್ಣ ಹೋಗು ನೀವು ಹಾಸಿಗೆ ತಗೋ. ಅನಗಂಡ ಬಂದಂಗ ನಕ್ಕೊಳ ಆಗೈತಿ ಬಾಯಪ್ಪ. ನೀನ್ ಚಾರ್ ಸಾತ್ ನೋ ನಾ ಕಿವ್ಯಾಗ ನಮಸ್ಕಾರ ಮಾಡ ಅವನು ಬಿಡ ಬಿಡ ನೀ ಮಗನ ಹೋಗು ಮಗನ ಕರೆಕ್ಟ್ ಮಾತಾಡ್ತೀರ ಮಗನ ಬಾಯಾಗ ಬೂಟ್ ಇಟ್ಟು ಬಿಡೋದು ನೀನು. ಬಾ ರಂಗಣ್ಣ ಬಾ. ಹಂಗಾರೆ ಇತ್ತು ನೀನ ತಗೋ. ಈಗ ಏನ್ ಕೊಡ್ತಿ ಕೂಡ ಚಪ್ಪಲೇ ಇದ್ದಾವ ನೀನು ಅದಾವನ ನನ್ನ ತೆರಿಗೆ ಹೇಳೋದು ಬೂಟ್ ಇದ್ರೆ ಕೊಳ್ಳ ಕಟ್ ಬಾ.
ರಂಗು ಮಾಮ ರಂಗು ಮಾಮ ಯಪ್ಪ ಇದೇನು ಯಪ್ಪ ನನ್ನ ಕಣ್ಣನ್ನು ನಂಬಕ್ಕಾಗೋದಿಲ್ಲ ಇದೆಲ್ಲ ಖರೇನಾ ಕರೆ ಅರ್ಥ ಅಲ್ವಾ ಭೀಮಾಚಾರ್ಯ ಮನೆಗೆ ಹೋಗಿ ಲಗ್ನ ಮುಹೂರ್ತ ಫಿಕ್ಸ್ ಮಾಡ್ಕೊಂಡ್ ಬಂದನು ನಾಳೆ 11ನೇ ತಾರೀಕಿಗೆ ಗಂಡು ಮುಹೂರ್ತ ಇತ್ತು ಅವತ್ತು ಹಾಲಿಗೆ ಹಂದ್ರ ಹಾಕಿ ಬೀದಿಗೆ ಚಳಿ ಕೊಟ್ಟ 10 ಊರಿಗೆ ಸುದ್ದಿ ಮುಟ್ಟಿಸಿ 20 ಊರು ಮಂದಿನ ಕರೆಸಿ ನಿತ್ ಅಕ್ಕಿ ಕಾಳು ಹಾಕಿ ಕುಂತು ಊಟ ಮಾಡಿ ಹೋಗೋದು ಮಾಡ್ತಾನೆ ಬೇಕಾದಷ್ಟು ಖರ್ಚು ಬರ್ಲಿಕ್ಕೆ ಯಪ್ಪ ನೀ ಎಷ್ಟು ಉದಾರ ಯಾವಾಗ ಆದೇವ್ ಯಪ್ಪ 11 ಕರೋಡ ಹಂಗಂದ್ರೆ ಸಸ್ಪೆನ್ಸ್ ತಮ್ಮ ರಂಗು ನಿನಗೆ ಹರಕ ಕೌದಿ ಮುರುಕ ಚಾಪಿ ಕೊಟ್ಟ ಇಟ್ಟು ದಿನ ಹಣಮಾತ್ರ ಗುಡಿಯಾಗ ಕೆಡದು ತಪ್ಪಾಗೈತಪ್ಪ ನನ್ನ ಮ್ಯಾಲ ಸಿಟ್ಟಿಗೆ ಬರಬೇಡ ಸಿಟ್ಟಿಗೆ ಬಂದಿದ್ದೆ ಅಂದ್ರೆ ನನ್ನ ಕ್ಷಮಾ ಮಾಡು ಯಾಕಂದ್ರ ಈ ಕಾಸ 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 ನಿಮ್ ಹೆಂಡತಿ ಗಂಡನ ಇರ್ಲಿ ಕಾಕಿ ಮಗ ಅಂದ್ರೆ ನೀ ನನ್ನ ಹಳೆಯ ಏನ ಅದಕ್ಕೆ ಇವತ್ತು ನಿಮ್ಗೆ ಫುಲ್ ಲೈಸೆನ್ಸ್ ಕೊಟ್ಟನು ಬೇಕಾದಂಗ ನಾವು ನಿಮಗೆ ಸಂಘ ಬೇಡ ಆಟ ಶುರು ಮಾಡಿ ಯಪ್ಪ ಲೈಸೆನ್ಸ್ ಕೊಟ್ಟ ಬಿಟ್ಟೆ 11 ಕರೋಡ ಹಂಗಂದ್ರೆ ಸಸ್ಪೆನ್ಸ್ ಹತ್ತೇರಿ ಹತ್ತರಕ ಬೋಳ ಕಳಿಸಿ ಬಿಟ್ಟೆಲ್ಲ ನಮ್ಮ ಅಪ್ಪಗ ಕರೆ ಚೋಳ ಕಲ್ಯಾಣ ಮಂಟಪಕ್ಕೆ ಹೋಗುನು ಬಾರ ಆಗುನು ಮದಿವಿ ಜೋರ ಬೀಗರ ಬಿಜ್ಜರ ಕರ್ಸೂನಂತ ಎಲ್ಲಾ ಕಡೆ ಬರ್ಪೂರ ಹುಡುಗಿ ಬಾರ ಹತ್ತ ಹೂವಿನ ತೇರ ಒಂದ ಆಗುನು ಮದುವಿ ಹಂದರದಾಗ ಕೈತಾರ ಶಮನ ಬಿಟ್ಟ ಪಟಕ ಸುತ್ತಿ ಬಾರನಿ ಕುದುರೆ ಹತ್ತಿ ಬಾಸಿಂಗ ಕಟ್ಟಿ ಬೆಂಡ ಬಜ ಹಚ್ಚಿ ಬರೋನು ಊರ ಸುತ್ತಿ ಹಿಡಿಯೋ ಒತ್ತಿ ನನ್ನ ಮ್ಯಾಲ ಎತ್ತಿ ಹೋಗುನಂತ ನಮ್ಮೂರ ಗಸ್ಯಾಗ ಮೆರವಣಿಗೆ ಏನ ಮಾಟ ಮಾಡಿದಿ ನಮ್ಮ ಅಪ್ಪಗ ಎಂತ ಮಂತ್ರ ಹಾಕಿದಿ ಹೇಳ ಗುಡಿಯಾಗ ಮಾತ ಗೆದ್ದ ಬಿಟ್ಟಿಲ್ಲ ಹುಡುಗ ಪ್ರೀತಿ ಗೂಡ ಕಟ್ಟಿದಿ ನನ್ನ ಎದೆಯಾಗ ಹುಡುಗಿ ನಿನ್ನ ಬಿಟ್ಟು ನಾ ಇರಲ್ ಹಂಗ ಮೋಸ ಮಾಡೀನಿ ನಿಮ್ಮಪ್ಪಗ ನನ್ನ ಮಾತ ಕೇಳ ಹೇಳಿ 1000 ಸುಳ್ಳ ಒಂದು ಮದುವೆ ಮಾಡಂತ ಹೇಳ್ಯಾರ ಹಿರಿಯಾರ ಶಮನ ಬಿಟ್ಟ ಪಟಕ ಸುತ್ತಿ ಬಾರನಿ ಕುದುರೆ ಹತ್ತಿ ಬಾಸಿಂಗ ಕಟ್ಟಿ ಬೆಂಡ ಬಜ ಹಚ್ಚಿ ಬರನ್ನು ಊರ ಸುತ್ತಿ ಹುಡುಗಿ ಬಾರ ಹತ್ತ ಹೂವಿನ ತೇರ ಒಂದಾಗುನು ಮದುವೆ ಹಂದರದಾಗ ಕೈತಾರ ಅಡ್ಡಡಿ ಅಳಿಯ ಔಕಳಿ ಮಳಿಯ ಬಂದಂಗ ಬಂದೆವು ಮನಿಗಿ ಹಾಕಿದಿ ಹೊಂಚ ಹತ್ತಿದಿ ಮಂಚ ಮಾಡಿದಿ ನನ್ನ ಸುಲಿಗಿ ಎಲ್ಲ ತಿಳಿದಿ ನನ್ನ ಮನಿ ತೊಳೆದಿ ಇಲ್ಲೇ ನೀನು ಕಾಯಮ್ಮಾಗಿ ಉಳಿದಿ ಬೋಚ್ ಬಡದಿ